ಕಲ್ಕಿ ಕನ್ನಡದ ಪ್ರಿಯ ವೀಕ್ಷಕರಿಗೆ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸುರಭಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ಸುರಭಿ ಕಾರ್ಯಕ್ರಮದ 50ನೇ ಸಂಚಿಕೆ. ಮೊದಲನೇದಾಗಿ ಎಲ್ಲ ಕಲ್ಕಿ ವಾಹಿನಿಯ ವೀಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹನೇ ಇವತ್ತು ನಾವು ಯಶಸ್ವಿಯಾಗಿ 50ನೇ ಸಂಚಿಕೆಯನ್ನು ಪೂರೈಸೋದಕ್ಕೆ ಕಾರಣ. ನಿಮ್ಮ ಪ್ರೀತಿ, ವಿಶ್ವಾಸ, ಹೀಗೆ ಮುಂದುವರಿಲಿ, ಹೀಗೆ ಕಾರ್ಯಕ್ರಮ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ 50ನೇ ವಿಶೇಷ ಸುರಭಿ ಸಂಚಿಕೆಯನ್ನು ಶುರು ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಸುರಭಿಯ 50ನೇ ಸಂಚಿಕೆ ಅಂದಮೇಲೆ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂಥ ಅತಿಥಿ ಕೂಡ ಬಹಳ ವಿಶಿಷ್ಟವಾಗಿ, ಬಹಳ ವಿಶೇಷವಾಗಿರ್ತಾರೆ ಅಂತ ನಿಮ್ಮೆಲ್ರಿಗೂ ಗೊತ್ತು. ಇವತ್ತಿನ ಕಾರ್ಯಕ್ರಮದ ಮಹಿಳಾ ಸಾಧಕಿಯ ಸಾಧನೆ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಸಮಯ ಸಾಲೋದಿಲ್ಲ. ಯಾಕಂದರೆ ಇವರು ಭಾರತ ಕಂಡ ಅತ್ಯುನ್ನತ IAS ಅಧಿಕಾರಿ ಮಾತ್ರವಲ್ಲದೆ 26 ವರ್ಷ ಸರ್ಕಾರದ ಮೂಲಕ ಜನರ ಸೇವೆ, ದೇವರ ಸೇವೆ ಅನ್ನೋ ರೀತಿ ಉತ್ತಮ ಸಮಾಜಕ್ಕಾಗಿ ಸಾಕಷ್ಟು ಸೇವೆಯನ್ನು ಮಾಡಿದ್ದಾರೆ. ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಅಥವಾ ಡೊಮೆಸ್ಟಿಕ್ ವಯಲೆನ್ಸಿಂದ ಬಳಲ್ತಾ ಇರುವಂಥ ಹೆಣ್ಮಕ್ಳಿರ್ಬೋದು, ಅಥವಾ ವಿಕಲಚೇತನರಿರ್ಬೋದು, ಎಲ್ಲರ ಸಮಸ್ಯೆಗೆ ದನಿಯಾಗಿ ದುಡಿದಿದ್ದಾರೆ. ಇಷ್ಟು ಮಾತ್ರವಲ್ಲದೆ ವೃತ್ತಿಯಲ್ಲಿ ಹೇಗೆ ಯಶಸ್ಸಿನಿಂದ ಸಾಕ್ತಾ ಇದ್ದಾರೆ, ಹಾಗೆ ಕೂಡ ಪ್ರೀತಿಯ ತಾಯಿ ಪತಿಗೆ ತಕ್ಕ ಸತಿಯಾಗಿದ್ದಾರೆ. ಅವರೇ ಇವತ್ತಿನ ಕಾರ್ಯಕ್ರಮದ ಮಹಿಳಾ ಸಾಧಕಿ ಡಾಕ್ಟರ್ ಶಾಲಿನಿ ರಜನೀಶ್, IAS ಅಧಿಕಾರಿ. June 6 1967 ಹರಿಯಾಣ. ಇದು IAS ಅಧಿಕಾರಿ PP ಚಾಬ್ರಾರ ಜೀವನದ ಅತ್ಯಂತ ಸಂತಸದ ಕ್ಷಣ. ಚಾಬ್ರಾ ಮತ್ತು ಪುಷ್ಪಾ ದಂಪತಿಗಳಿಗೆ ಮುದ್ದಾದ ಹೆಣ್ಣು ಮಗುವಿನ ಜನನವಾಯಿತು. ಅವರೇ ಶಾಲಿನಿ ಚಾಬ್ರಾ. ಆಟದಲ್ಲಿ ಪಾಠದಲ್ಲಿ ಮುಂದಿದ್ದ ಈ ಬಾಲಕಿ ಅಪ್ಪನಂತೆ ಮುಂದೊಂದು ದಿನ IAS ಅಧಿಕಾರಿ ಆಗಬೇಕೆಂಬ ಕನಸನ್ನ ಹೊತ್ತು ಅದಕ್ಕಾಗಿ ಕಠಿಣ ತಪಸ್ಸನ್ನ ಮಾಡಿದ್ರು. ಈ ತಪಸ್ಸಿನ ಫಲವಾಗಿ ಭಾರತೀಯ ಆಡಳಿತ ಸೇವೆಯ 1989 ತಂಡದ ಮಹಿಳೆಯರಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ 21 August 1989 IAS ಅಧಿಕಾರಿಯಾದರು. ಅವರೇ ಇವತ್ತಿನ ಕಾರ್ಯಕ್ರಮದ ಮಹಿಳಾ ಸಾಧಕಿ ಡಾಕ್ಟರ್ ಶಾಲಿನಿ ರಜನೀಶ್. ಶಾಲಿನಿಯವರು ಭಾರತೀಯ ಆಡಳಿತ ಸೇವೆಗೆ ಸೇರಿದಾಗಿನಿಂದಲೂ ಅವ್ಯವಸ್ಥೆಯ ಆಗರವಾಗಿರುವ ಸರ್ಕಾರಿ ಕಚೇರಿ ಮತ್ತು ಆಡಳಿತ ವರ್ಗವನ್ನು ಅತ್ಯುನ್ನತ ಶ್ರೇಣಿಯದ್ದಾಗಿ ಮಾಡಬೇಕು ಅಂತ ದುಡಿದಿದ್ದಾರೆ. ಇದೇ ನಿಟ್ಟಿನಲ್ಲಿ ಅವರು 1991 ಭೂ ಸುಧಾರಣೆ ಕಾಯ್ದೆ ಅನುಷ್ಠಾನ ಹಾಗೂ ಸಾಕ್ಷರತಾ ಆಂದೋಲನದ ನೇತೃತ್ವ ವಹಿಸಿ ಮಂಗಳೂರಿನ ಉಪವಿಭಾಗಾಧಿಕಾರಿಯಾಗಿ ಸೇವೆ ಶುರು ಮಾಡಿದರು. ಇವರ ವೃತ್ತಿ ಜೀವನದ ಪ್ರಮುಖ ಸಾಧನೆಯಾಗಿ ನಿಲ್ಲುವುದು ಸಕಲ. ಸರ್ಕಾರದ 800 ಸೇವೆಗಳನ್ನು ಉತ್ತಮ ರೀತಿಯಲ್ಲಿ ಜನರಿಗೆ ತಲುಪಿಸಬೇಕೆಂಬ ಆಶಯದೊಂದಿಗೆ ಸಕಲ ಎಂಬ ಕಾರ್ಯಾಚರಣೆಯನ್ನ ಶುರು ಮಾಡಿ ಶಾಲಿನಿ ಯಶಸ್ವಿಗೊಳಿಸಿದ್ದಾರೆ. ಹೀಗೆ ದೆಹಲಿ, ಬೆಳಗಾಂ, ಮಂಗಳೂರು, ಬೆಂಗಳೂರು, ಹೀಗೆ ಕರ್ನಾಟಕದ ಅನೇಕ ಜಿಲ್ಲೆಯ ಅಭಿವೃದ್ಧಿಗಾಗಿ ಶಾಲಿನಿಯವರು ನಿರಂತರವಾಗಿ ದುಡಿದಿದ್ದಾರೆ. ಇನ್ನು PG, PhD, MBA ಅಂತಹ ಪದವಿಗಳ ಜೊತೆಗೆ ಇವರ ಸಾಧನೆಗೆ ಸಂದ ಪ್ರಶಸ್ತಿಗಳು ಹಲವು. BA ಆನ್ಸರ್ಸ್ನಲ್ಲಿ ವಿಶ್ವವಿದ್ಯಾಲಯದ ಸ್ವರ್ಣ ಪದಕ, MA ಮನೋಶಾಸ್ತ್ರ ವಿಷಯದಲ್ಲಿ ವಿಶ್ವವಿದ್ಯಾನಿಲಯದ ಸ್ವರ್ಣ ಪದಕ, ಭಾರತೀಯ ಆಡಳಿತ ಸೇವೆ 1989 ತಂಡದ ಮಹಿಳೆಯರಲ್ಲಿ ಅತ್ಯುನ್ನತ ಶ್ರೇಣಿ, ಸಣ್ಣ ಉಳಿತಾಯ ಶೇಖರಣೆಯಲ್ಲಿ ರಾಜ್ಯ ಸರ್ಕಾರದಿಂದ ಪ್ರಶಸ್ತಿ, ಅತ್ಯುತ್ತಮ ಪಂಚಾಯತ್ ರಾಜ್ ಆಡಳಿತಕ್ಕಾಗಿ 2011-12 ಸಾಲಿನಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನ, 2013 ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯ ಬಿಜಾಪುರದಿಂದ ಗೌರವ ಡಾಕ್ಟರೇಟ್, 2013-14 ಸಾಲಿನ ರಾಷ್ಟ್ರೀಯ ಇ ಆಡಳಿತ ಪ್ರಶಸ್ತಿ, ಗೂಗಲ್ ಇನೋವೇಷನ್ ಪ್ರಶಸ್ತಿ, DL ಶಾ ಕ್ವಾಲಿಟಿ ರಾಷ್ಟ್ರೀಯ ಪ್ರಶಸ್ತಿ, ನಮ್ಮ ಬೆಂಗಳೂರು ಪ್ರಶಸ್ತಿ. 2012 ಸುಮಾರು 61,000 ಜನರ ಮತದ ಮೂಲಕ ಸಂಭಾವ್ಯ ಪಟ್ಟಿಗೆ ಸೇರ್ಪಡೆ, ಪ್ರಧಾನಮಂತ್ರಿಗಳ ಪ್ರಶಸ್ತಿ ಹಾಗೂ UN ಪಬ್ಲಿಕ್ ಸರ್ವಿಸ್ ಪ್ರಶಸ್ತಿಯ ಸಂಭಾವ್ಯ ಪಟ್ಟಿಗೆ ಸೇರ್ಪಡೆ, 2014 ಸಾಲಿನ ಉತ್ತಮ IAS ಅಧಿಕಾರಿ ಎಂದು ಘೋಷಣೆ. ಅಂದಿನಿಂದ ಇಂದಿನವರೆಗೆ
ಕರ್ನಾಟಕ ಸರ್ಕಾರದ ಸ್ವತ್ತಾಗಿ 26 ವರ್ಷಗಳ ಸುದೀರ್ಘ ವೃತ್ತಿ ಜೀವನದಲ್ಲಿ ಮಹಿಳೆ ಮತ್ತು ಮಕ್ಕಳ ಹಕ್ಕುಗಳಿಗಾಗಿ, ಹಿಂದುಳಿದ ವರ್ಗದ ಉನ್ನತಿಗಾಗಿ, ವಿಕಲಚೇತನರ ಉತ್ತಮ ಬದುಕಿಗಾಗಿ, ಉದ್ಯೋಗಾವಕಾಶವನ್ನು ಕಲ್ಪಿಸುವಿಕೆಗಾಗಿ ಮತ್ತು ಐಎಎಸ್ ಓದುತ್ತಿರುವ ವಿದ್ಯಾರ್ಥಿಗಳ ಪೂರ್ವ ತಯಾರಿಗೆ ನೆರವಾಗಿ ಹೀಗೆ ಸಮಾಜದ ಅಭಿವೃದ್ಧಿಗಾಗಿ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಶಾಲಿನಿ ರಜನೀಶ್. ಸುಖ ಸಂಸಾರ ಮತ್ತು ಯಶಸ್ವಿ ವೃತ್ತಿ ಜೀವನದ ಸರಳ ಸೂತ್ರಗಳನ್ನ ಕರಗತ ಮಾಡಿಕೊಂಡಿದ್ದಾರೆ. ದಿಟ್ಟತನ, ಸರಳತೆ ಮತ್ತು ಸಕಾರಾತ್ಮಕ ಚಿಂತನೆಗಳಿಗೆ ಕೈಗನ್ನಡಿಯಾಗಿರುವ ಡಾಕ್ಟರ್ ಶಾಲಿನಿ ರಜನೀಶ್ ರವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇಂತಹ ಮಹಿಳಾ ಸಾಧಕಿಗೆ ನಮ್ಮದೊಂದು ಸಲ್ಯೂಟ್. ವೀಕ್ಷಕರೇ, ಐಎಎಸ್ ಅಧಿಕಾರಿ ಶಾಲಿನಿ ಅವರ ಜೀವನದ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ಸಾಕಷ್ಟು ಇದೆ. ಹೇಗೆ ಇವರು ಸಾಧನೆ ಮಾಡಿದ್ದಾರೆ, ಇವರ ಸಾಧನೆಯ ಹಾದಿಯಲ್ಲಿ ಬಂದಂತಹ ಅಡೆತಡೆಗಳೇನು, ಎಲ್ಲವನ್ನ ತಿಳಿಯೋಣ. ಆದರೆ ಈ ಪುಟ್ಟ ಬ್ರೇಕ್ನ ನಂತರ ವೀಕ್ಷಕರೇ, ವಿರಾಮದ ನಂತರ ಮತ್ತೊಮ್ಮೆ ಸುರಭಿಯ 50ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಭಾರತದ ಅತ್ಯುನ್ನತ ಐಎಎಸ್ ಅಧಿಕಾರಿಯಾದಂತಹ ಡಾಕ್ಟರ್ ಶಾಲಿನಿ ರಜನೀಶ್ ಅವರು. ಬನ್ನಿ, ಅವ್ರ ಜೊತೆ ನಮ್ಮ ಮಾತುಕತೆಯನ್ನ ಮುಂದುವರಿಸೋಣ. ನಮಸ್ಕಾರ ಮೇಡಮ್. ನಮಸ್ಕಾರ. ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತ ಸ್ವಾಗತ. ಇವತ್ತು ನಮ್ಮ ಸುರಭಿ ಕಾರ್ಯಕ್ರಮದ 50ನೇ ಸಂಚಿಕೆ. ಪ್ರತಿ ಶುಕ್ರವಾರ ಕೂಡ ನಾವು ಒಬ್ಬ ಮಹಿಳಾ ಸಾಧಕಿಯನ್ನ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಾಗ ಮಾಡ್ತೀವಿ. ಸೊ ಅವರ ಒಂದು ಯಶಸ್ಸಿನ ಜೀವನದ ಒಂದು ಕಥೆಯನ್ನ ಹಂಚ್ಕೊಳ್ತೀವಿ. ಆದ್ರೆ ಇವತ್ತಿನ ಸಂಚಿಕೆ ಬಹಳಾನೇ ವಿಶೇಷ, ಯಾಕಂದ್ರೆ ನಿಮ್ಮ ಸಾಧನೆ ಬಗ್ಗೆ ಮಾತಾಡೋದಾದ್ರೆ ಪರ್ಸನಲ್ ಲೈಫ್ ಮಾತಾಡೋದ, ಪ್ರೊಫೆಷನಲ್ ಲೈಫ್ ಮಾತಾಡೋದ, ಅಥವಾ ಐಎಎಸ್ ಅಧಿಕಾರಿಯಾಗಿ ನೀವು ಸರ್ಕಾರದ ವತಿಯಿಂದ ಮಾಡ್ತಿರುವಂತ ಸೇವೆ ಬಗ್ಗೆ ಮಾತಾಡೋದ ತುಂಬಾ ಇದೆ ಮಾತಾಡೋದು. ಸೊ ಫಸ್ಟ್ ಆಫ್ ಆಲ್ ನಮ್ಮ ಕಲ್ಕಿ ವಾಹಿನಿ ಪರವಾಗಿ ನಾನು ನಿಮಗೆ ಕಂಗ್ರಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ಸಾಕಷ್ಟು ಯಶಸ್ಸು. ಸೊ ಏನ್ ಹೇಳ್ತೀರಾ ಮೇಡಮ್? ನಿಮಗೆ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ನಿಮ್ದು 50ನೇ ಸಂಚಿಕೆ ಸುರಭಿ ಕಾರ್ಯಕ್ರಮದ್ದು. ನೀವು ಮಹಿಳೆಯರಿಗಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ಅವರಿಗೆ ಎಲ್ಲ ರೀತಿ ಮಾಹಿತಿ ಕೊಡ್ತಾ ಇದ್ದೀರಿ, ಅವ್ರ ಮಕ್ಕಳನ್ನು ಹೇಗೆ ನೋಡ್ಕೊಳ್ಬೇಕು, ಹೆಲ್ತ್ ಬಗ್ಗೆ ಹೇಗೆ ನೋಡಬೇಕು, ಅಥವಾ ಅವರ ಉದ್ಯಮಗಳ ಬಗ್ಗೆ ಅವ್ರು ಹೇಗೆ ಸಾಧನೆಗಳನ್ನು ಮಾಡಬೇಕು ಅಂದರೆ ನಿಜವಾಗಿ ನೀವು ನಮ್ಮ ಕೆಲಸ ಸ್ವಲ್ಪ ಹಂಚಿಕೆ ಮಾಡಿ ಕಡಿಮೆ ಮಾಡ್ತೀರಂತಾರೆ, ಅದಕ್ಕೆ ನಿಮ್ಮನ್ನ ಅಭಿನಂದನೆಗಳು. ಏನ, ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಒಂದು ಕನಸು ಅನ್ನೋದಿರುತ್ತೆ. ಈಗ ಕೆಲವರು ಡಾಕ್ಟರ್ ಆಗ್ಬೇಕು ಅಂತಿರ್ತಾರೆ, ಇನ್ ಕೆಲವು ಹೆಣ್ಮಕ್ಳು ನನ್ನ ಮದುವೆ ಆಗಿ ಒಂದು ಸುಂದರವಾದ ಕುಟುಂಬ ನಂದಾಗ್ಬೇಕು ಅಂತಾರೆ. ಆದ್ರೆ ನಿಮ್ಮ ಬಾಲ್ಯದಿಂದಲೂ ಕೂಡ ಎಲ್ಲೋ ಒಂದ್ ಕಡೆ ನೀವೇನ್ ಆಗ್ಬೇಕು, ಯಾವ ಸಾಧನೆ ದಾರಿಯಲ್ಲಿ ಹೋಗ್ಬೇಕು ಅನ್ನೋದು ನಿಮ್ಗೆ ತುಂಬಾ ಒಂದು ಕ್ಲಾರಿಟಿ ಇತ್ತು. ಸೊ ಐಎಎಸ್ ಅಧಿಕಾರಿನೇ ಆಗ್ಬೇಕು. ಸೊ ನಿಮ್ಮ ಬಾಲ್ಯದಿಂದ ಕಂಡಂತಹ ಈ ಕನಸು ನನಸಾಗಿದೆ, ಸಾಕಷ್ಟು ಸಾಧನೆ ಮಾಡಿದೀರಾ, ಏನ್ ಹೇಳ್ತೀರಾ? ನಿಜವಾಗಿ ದೇವರಿಗೆ ಧನ್ಯವಾದಗಳು ಹೇಳ್ಬೇಕು ಅಂದ್ರೆ ಈ ಕನಸು ಎಲ್ಲರೂ ನೋಡ್ತಾರೆ, ನನಸು ಆಗುತ್ತೋ ಇಲ್ಲ ಅಂತ 100% ಗ್ಯಾರಂಟಿ ಇರೋದಿಲ್ಲ. ಆದರೆ ಕನಸು ನಾವು ನಿಖರವಾಗಿ ನೋಡಿದರೆ ಮತ್ತು ಅದಕ್ಕೆ ತಕ್ಕಂತೆ ಒಂದು ಗುರಿಯನ್ನು ನಾವು ಫಿಕ್ಸ್ ಮಾಡಿ ಅದಕ್ಕೆ ಅನುರೂಪವಾಗಿ ನಾವು ಕೆಲಸವನ್ನು ಮಾಡಿದೆ ದುಡಿದಿದ್ರೆ ಖಂಡಿತವಾಗಿ ಕನಸು ನನಸಾಗತ್ತಂತ ನನ್ನ ಒಂದು ವಿಶ್ವಾಸ ಇದೆ. ಅದೇ ಒಂದು ದಾರಿಯಲ್ಲಿ ನಾನು ಬಹಳ ಚಿಕ್ಕ ವಯಸ್ಸಿಂದ ನನ್ನ ತಂದೆಯವರು ಕೂಡ ಐಎಎಸ್ ಅಧಿಕಾರಿ ಆಗಿರೋದು. ಆದರೆ ಅವರು ಅಂತೂ ಪಾಕಿಸ್ತಾನಿಂದ ಪಾರ್ಟಿಷನ್ ಟೈಮ್ನಲ್ಲಿ ಬಂದು ಬಹಳ ಕಷ್ಟಪಟ್ಟು ಒಂದು ರೆಫ್ಯೂಜಿ ಕ್ಯಾಂಪ್ನಲ್ಲಿ ಒಂದು ಸ್ಟ್ರೀಟ್ ಲೈಟ್ ಕೆಳಗಡೆ ಓದಿ ಇಂಥ ಸಾಧನೆಯನ್ನು ಮಾಡಿದ್ದಕ್ಕೆ ಬಹುಶಃ ನಮ್ಮ ಸಾಧನೆ ಏನೂ ಇಲ್ಲ ಅಂತ ಅನಿಸುತ್ತೆ. ಆದಾಗ್ಯೂ ಒಬ್ಬ ಹೆಣ್ಮಕ್ಳಾಗಿ ಒಂದು ದೊಡ್ಡ ಸ್ಥಾನಮಾನವನ್ನು ಗಳಿಸಬೇಕಾದ್ರೆ ನಮ್ಮ ದೇಶದಲ್ಲಿ ಸ್ವಲ್ಪ ಅದು ಒಂದು ಒಂದು ಚಾಲೆಂಜ್ ಹೋರಾಟನೇ. ಅದಕ್ಕೆ ಬಹುಶಃ ನಾವು ಮಾಡಲಿಕ್ಕೆ ಇದು ನನಗೆ ಅನುಕೂಲವಾಯಿತು ಅಂದರೆ ಒಂದೇ ಒಂದು ಅದಕ್ಕೆ ಕಾರಣ ಅಂದರೆ ನಮ್ಮ ಗುರಿ ಗುರು ಅದು ಎರಡರನ್ನ ನಾವು ಅದನ್ನು ಮಾತ್ರ ತಲೆಯಲ್ಲಿ ಇಟ್ಕೊಂಡ್ರೆ ನಾವು ಬರೀ ಪರಿಶ್ರಮವನ್ನು ಮಾಡಕ್ಕೆ ಹೋದರೆ ತಾನಾಗಿ ನಮಗೆ ಅದರ ಸಾಧನೆ ಸಿಕ್ಕಿಸಿಗತ್ತೆ ಅಂತ ಯಶಸ್ಸು ಸಿಗುತ್ತೆ ಅಂತ ಭಾವಿಸ್ತೀನಿ. ಓಕೆ, ಈಗ ಚಾಬ್ರಿಯಾ ಸರ್ ಕೂಡ ಐಎಎಸ್ ಆಫೀಸರ್ ಆಗಿದ್ರು, ಎಲ್ರಿಗೂ ಗೊತ್ತು ನೀವು ಐಎಎಸ್ ಆಫೀಸರ್ ಆಗಲೇಬೇಕು ಅಂತ ತುಂಬಾ ಒಂದು ಸ್ಟ್ರಾಂಗ್ ವಿಲ್ ಪವರ್ ಇತ್ತು ನಿಮಗೆ.
ಸೊ ಹಾಗೇನೆ ನಿಮ್ಮ ತಂದೆಯಿಂದ ತುಂಬಾ ಕಲ್ತ್ಕೊಂಡಿದ್ದೀರಾ ಅಂತ ಅಂದ್ರೆ ಸಮ್ವೇರ್ ಇವಾಗ ನೀವಿರೋ ಅಂತಹ ನಿಮ್ಮ ಲೈಫ್ ಸ್ಟೈಲ್ ಇರ್ಬೋದು ಅಥವಾ ನೀವು ಮಾತಾಡೋ ರೀತಿ ಇರ್ಬೋದು ಅಥವಾ ನೀವು ಜನರ ಹತ್ರ ಕಮ್ಯುನಿಕೇಟ್ ಮಾಡೋ ರೀತಿ ದಟ್ ಹ್ಯೂಮ್ಯಾನಿಟಿ ದಟ್ ಪಾಯಸ್ನೆಸ್ ಎಲ್ಲ ನಿಮ್ಮ ತಂದೆಯಿಂದ ಬಂದಿದ್ದು ಅಂತ ನಾವು ಓದಿದ್ದೀನಿ. ಸೊ ಏನ್ ಹೇಳಕ್ ಇಷ್ಟಪಡ್ತೀನಿ, ನಾನು ಚಿಕ್ಕ ವಯಸ್ಸಿಂದ ನನ್ನ ತಂದೆಯವರು ಅಧಿಕಾರಿಗಳು ಆಗಿದ್ದು ಸಹ ನಾನು ಅವರ ಸೇವಾ ಮನೋಭಾವನ ನೋಡಿ ಬಹಳ ನನ್ನ ಮೇಲೆ ಒಂದು ಇಂಪ್ಯಾಕ್ಟ್ ಆಗಿರೋ ಪ್ರಭಾವ ಬೀಳ್ತಿದೆ. ಒಂದು ಸಣ್ಣ ಕಥೆ ಹೇಳ್ತೀನಿ. ಡೆಲ್ಲಿಯಲ್ಲಿ ಇರ್ತಕ್ಕಂಥ ಚಳಿ ಬಗ್ಗೆ ನಿಮ್ಗೆ ಗೊತ್ತಿದೆ. ಒಂದಿನ ಬೆಳಿಗ್ಗೆ 5:30 ನಾವು ಯಾವಾಗಲೂ ಬೆಳಿಗ್ಗೆ ಬೇಗ ಎದ್ದು ಪಾಠ ಎಲ್ಲ ಮಾಡ್ತಿರೋದು. ಆವಾಗ ಒಬ್ಬ ಮನುಷ್ಯ, ಒಬ್ಬ ಭಿಕ್ಷುಕ, ಅವನು ರಸ್ತೆ ಮೇಲೆ ಜೋರಾಗಿ ಕೂಗಾಡ್ತಿದ್ದ, ನನಗೆ ಏನಿಲ್ಲ ಏನಿಲ್ಲ ಅಂತ ಹೇಳಿ. ಇವರು ತಕ್ಷಣ ಒಳಗಡೆ ಹೋಗ್ತಾರೆ, ತನ್ನ ಕಂಬಳಿ ಮತ್ತು ಒಂದು ಕೋಟ್ ತಂದು ಅವ್ರ ಮೇಲೆ ಹಾಕಿರ್ತಾರೆ. ಹಾಕಿದ ಕೂಡಲೇ ಅವರು ಒಳಗಡೆ ಬರ್ತಾರೆ. ನಾನು ಇನ್ನೊಂದು ಕಿಟಕಿಯಿಂದ ನೋಡ್ತಾ ಇದ್ದೆ. 2 ನಿಮಿಷ ಆದ್ಮೇಲೆ ಅವನು ಅದನ್ನ ತೆಗೆದು ಅವರ ಇದರ ಒಂದು ಬ್ಯಾಗ್ ಅಲ್ಲಿ ಹಾಕಿ ಮತ್ತೆ ಕೂಗಾಡಕ್ಕೆ ಶುರು ಮಾಡ್ಬಿಟ್ರು. ಆದರೆ ಆದರೆ ಇಷ್ಟು ಕೆಲವು ಕಡೆ ಮೋಸ ಆಗ್ತದೆ, ಕೆಲವು ಕಡೆ ನಿಜವಾಗಿ ಇಂಥ ಒಂದು ಸೇವೆ ಬೇಕಾಗ್ತದೆ. ಇಷ್ಟೆಲ್ಲ ಇದ್ರೂ ಅವರ ಸೇವಾ ಭಾವನೆಯಲ್ಲಿ ಯಾವುದೇ ಒಂದು ಕೊರತೆ ಆಗಲಿ ಅಥವಾ ಕಡಿಮೆ ಆಗುವಂಥದ್ದು ನಾನು ನೋಡಿಲ್ಲ. ತಾನಾಗಿ ಒಂದು ಜವಾಬ್ದಾರಿಯನ್ನು ಅವರು ಹೇಗೆ ಅರ್ಥ ಮಾಡ್ಕೊಡ್ತೇನೆ ಅಂದರೆ, ನಾವು ಬೆಳಿಗ್ಗೆ ವಾಕಿಂಗ್ ಹೋಗ್ತಿದ್ವಿ. ವಾಕಿಂಗ್ ಹೋಗಿದಾಗ ಇಲ್ಲಿ ಒಂದು ಏನೋ ಒಂದು ಬಿದ್ದಿದೆ, ಕಲ್ಲು ಬಿದ್ದಿದೆ, ಇಲ್ಲ ಯಾವುದೊಂದು ಚೀಲ ಬಿದ್ದಿದೆ. ಯಾವಾಗಲೂ ನಾವು ನೋಡ್ತೀವಿ ಜನ ಬರೀ ದೂರೋದು, ಇಲ್ಲಿ ಗಾರ್ಬೇಜ್ ಇದೆ, ಸ್ವಚ್ಛತೆ ಇಲ್ಲ, ಇಲ್ಲ ರಸ್ತೆ ಸರಿ ಇಲ್ಲ, ಇದು ಸರಿ ಇಲ್ಲ. ಆದರೆ ನಾವು ನಾಗರಿಕ, ಒಬ್ಬ ಸಾಮಾನ್ಯ ನಾಗರಿಕರಾಗಿ ನಾವು ಏನು ಮಾಡಬಹುದು, ಆ ನಮ್ಮ ನಮ್ಮ ಸೊಸೈಟಿಗೆ, ನಮ್ಮ ಆಸುಪಾಸು, ನಮ್ಮ ಪರಿಸರಕ್ಕೆ ಏನು ಮಾಡ್ಬೋದು ಅವ್ರಿಗೆ ನೋಡಿದ್ದೀನಿ. ಆವಾಗ ಅವ್ರಿಗೆ ಎಂಥವೂ ಅಹಂಕಾರ ಇಲ್ಲ, ನಾನು IAS ಆಫೀಸರ್ ಆಗಿದ್ದೀನಿ ಅದಕ್ಕೆ ನಾನು ಈ ಕಲ್ಲನ್ನು ತೆಗೆದು ಈ ಕಡೆ ಹಾಕಬಾರ್ದು, ಅಥವಾ ಬೇರೆ ಯಾರೊಬ್ಬರಿಗೆ ಆಕ್ಸಿಡೆಂಟ್ ಆಗ್ಬೋದು, ಅಥವಾ ಏನೋ, ಅಥವಾ ಈ ಬಲ್ಬ್ಗಳು ಬೆಳಿಗ್ಗೆ ಹೊತ್ತು ನೀವು ನೋಡ್ತೀರಿ ಬೆಳಕಾದ್ರೂ ಬಲ್ಬ್ ಉರಿತಾ ಇರ್ತವೆ. ಆಗ ತಕ್ಷಣ ಫೋನ್ ಮಾಡಿ ನಿಗಮಕ್ಕೆ, ನೀವು ತಕ್ಷಣ ಇದನ್ನು ಕ್ಲೋಸ್ ಮಾಡಿ, ಯಾಕೆ ನಮ್ಮ ಎಲೆಕ್ಟ್ರಿಸಿಟಿ ಯಾಕೆ ವೇಸ್ಟ್ ಆಗ್ತದೆ. ಆ ಕಾಳಜಿ ಏನು ನೋಡಿದೆಲ್ಲ ನಮ್ಮ ದೇಶದ ಬಗ್ಗೆ, ಸಮಾಜದ ಬಗ್ಗೆ, ಮತ್ತು ನಮ್ಮ ಕೊಡುಗೆ ಹೆಂಗಿರಬೇಕು ಅದನ್ನು ನೋಡಿ ನಾನು ಅದನ್ನೇ ಕಲ್ತಿದ್ದೆ. ಬಹುಶಃ ಇನ್ನಷ್ಟು ನಮ್ಮ ಸಮಾಜಕ್ಕೆ ಸೇವಾ ಮನೋಭಾವದಲ್ಲಿ ಇರ್ತಕ್ಕಂಥ ಜನ ಬೇಕು, ಮತ್ತು ಸರ್ಕಾರದಲ್ಲಿ ನಾವು ಬಂದರೆ ಖಂಡಿತವಾಗಿ ಆ ಸೇವೆ ಮಾಡ್ತಕ್ಕಂಥ ಏನು ಅವಕಾಶ ಇದೆ ಎಲ್ಲಿಯೂ ಸಿಗಂಗಿಲ್ಲ ಅಂಥ ಒಂದು ಕನಸನ್ನು ಕಟ್ಕೊಂಡು ನಂದು ಸೇವೆ ಕೂಡ ನಮ್ಮ ದೇಶಕ್ಕೆ ಸಿಗಲಿ ಅಂತ ಹೇಳಿ ನಾನು ದುಡಿದಿದ್ದೆ. ಈಗ 1989 ತುಂಬಾನೇ ಇಂಪಾರ್ಟೆಂಟ್ ನಿಮ್ಮ ಲೈಫಲ್ಲಿ, ಅಫ್ಕೋರ್ಸ್ ನಮ್ಮೆಲ್ಲರೂ ಕೂಡ ತುಂಬ ಖುಷಿ ಪಡುವಂತಹ ಒಂದು ಇಯರ್ ಅಂತಾನೆ ಹೇಳ್ಬೋದು. ಮಸೂರಿಯಲ್ಲಿ ನಿಮ್ಮ IAS ಟ್ರೈನಿಂಗ್ ಆಯಿತು, ಮತ್ತು ಕೋಲಾರಲ್ಲಿ ಪ್ರೊಬೇಷನರಿ ಪೀರಿಯಡ್ ಮಾಡಿದ್ರಿ. ಸೊ 1989 ಭಾರತ ಸರ್ಕಾರದಲ್ಲಿ ನೀವು ಸೇರ್ಕೊಂಡ್ರಿ, ಸೇವೆ ಶುರುವಾಯಿತು. ಫಸ್ಟ್ ನೀವು ಮಂಗಳೂರಿಗೆ ರಿಪೋರ್ಟ್ ಆದ್ರಿ ಆಸ್ ಅನ್ ಆಫೀಸರ್. ಸೊ ಮೊದಲನೇ ದಿವಸ ಹೇಗಿತ್ತು? ಬಿಕಾಸ್ ತುಂಬ ಕನಸುಗಳಿರುತ್ತೆ, ಸೊ ಹೇಗಿರುತ್ತೆ ಅಂಡ್ ಯಾವಾಗಲೂ ಗೊತ್ತು ಮೇಲ್ ಡಾಮಿನೇಟೆಡ್ ಸೊಸೈಟಿ ಮತ್ತೆ ಹರ್ಡಲ್ಸ್ ಜಾಸ್ತಿ. ಸೊ ಇಫ್ ಯು ರಿಕಾಲ್ ನೌ, ಇಷ್ಟು ವರ್ಷ ಆದ್ಮೇಲೆ. ಹೌದು, 26 ವರ್ಷ ಆಗ್ತಾ ಇದೆ ನನಗೆ IAS ಸೇರಿದಕ್ಕೆ 89ನೇ ವರ್ಷದಲ್ಲಿ. ಆ ದಿವಸ ನನ್ನ ಜನ್ಮದಿನ, ಆ ದಿವಸ ಈ ಸುದ್ದಿ ಬಂತು, ನೀವು IAS ಸೇರಿದಿರಿ ಮಾತ್ರ ಅಲ್ಲ ಮಹಿಳೆಯರಲ್ಲಿ ನೀವು ಮೊದಲನೇ ಸ್ಥಾನವನ್ನು ಗಳಿಸಿದ್ದೀರಿ ಅಂತ ಹೇಳಿ. ಅದು ಮೊದಲನೇ ನಂದು ಈ ಅಟೆಂಪ್ಟ್, ನಾನು ಫಸ್ಟ್ ಟೈಮೇ ಅಟೆಂಪ್ಟ್ ಮಾಡಿದ್ದು ಸೇರಿದ್ದು. ಆವಾಗ ಭಾಳ ಖುಷಿ ಅನಿಸ್ತು, ಹೌದು ಕನಸು ನನಸಾಯ್ತಂತ. ಆದರೆ ನೀವು ಹೇಳಿದಾಗೆ ಮಸೂರಿಯಲ್ಲಿ ಟ್ರೈನಿಂಗ್ 1 ವರ್ಷ, ಕೋಲಾರದಲ್ಲಿ 1.5 ವರ್ಷ ತರಬೇತಿ, ಆದಮೇಲೆ ಮಂಗಳೂರಿನಲ್ಲಿ ಮೊದಲನೇ ಫುಲ್ ಫ್ಲೆಡ್ ಚಾರ್ಜ್ ಆಫೀಸರ್ ಆಗಿ ಬಂದಿದ್ದಾಗ ನಾನು ಅಸಿಸ್ಟೆಂಟ್ ಕಮಿಷನರ್ ಮಂಗಳೂರು ಆಗಿದ್ದೆ. ಭಾಳ ಹೆಮ್ಮೆ ಅನಿಸ್ತಿತ್ತು, ಎಲ್ಲ ಆಯಿತು. ಆದರೆ ಮೊದಲು ಕಡತ ನೋಡಿದರೆ ಕನ್ನಡದಲ್ಲಿ ಏನಿದೆ ಅಂತ ಗೊತ್ತಾ, ದೊಡ್ಡ ಸವಾಲು ಅದು, ಓದೋಕ್ಕೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಜನ ಬರೋದು ಮಾತಾಡೋಕ್ಕೆ, ಅವರು ಅವ್ರ ಭಾಷೆಯಲ್ಲಿ ಮಾತಾಡ್ತಾರೆ, ಬಹುಶಃ ನಾನು ಕಲ್ತಿರೋದು ಪುಸ್ತಕದಲ್ಲಿ ಅವ್ರು ಮಾತಾಡಿದ್ರು ತಲೆ ಆಗೋದಿಲ್ಲ. ಹಳೆ ಆವಾಗ ಅನಿಸುತ್ತೋ IAS ಪರೀಕ್ಷೆ ಅಂತೂ ಪಾಸ್ ಆಯಿತು, ಆದರೆ ಈ ಭಾಷೆ ಪರೀಕ್ಷೆ ಈಗ ಪಾಸ್ ಮಾಡಬೇಕು. ಅದನ್ನು ಒಂದು ಸವಾಲಾಗಿ ತಗೊಂಡು ಮತ್ತು ಇದು ಮಾಡಲೇಬೇಕು ಅಂತ ಆ ಹಠವನ್ನು ಮಾಡುವಾಗ ನಿಮಗೆ ಆಶ್ಚರ್ಯ ಆಗುತ್ತೆ. ಬಹುಶಃ ನಾನು ಹೇಳಿದರೆ ಅಲ್ಲಿ ನನ್ನ ಹಸ್ಬೆಂಡ್ ಹಿಂದೆ ಒಂದು ದೊಡ್ಡ ಸಾಲ ರೆಡಿ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಅವ್ರು ನನಗೆ, ಅವ್ರು ನನಗಿಂತ 3 ವರ್ಷ ಸೀನಿಯರ್, ಅವ್ರು ನನಗೆ 15 ದಿವಸದಲ್ಲಿ ಕನ್ನಡದಲ್ಲಿ ಹೆಂಗೆ ಮಾತಾಡಬೇಕು ಅಂತ ಕಲಿಸ್ಕೊಟ್ರು. ಯಾರು ನಂಬಲ್ಲ, ಯಾರು ನಂಬಲ್ಲ ಅಂದರೆ ಹೇಗೆ ಉಪಯೋಗ ಮಾಡಬೇಕು ಶಬ್ದಗಳನ್ನು, ವರ್ಬ್ಸ್ಗಳನ್ನು,
ಒಂದು ಚಾರ್ಟ್ ಮಾಡಿಕೊಂಡ್ರು. ಆಮೇಲೆ 15 ದಿವಸ ಆದ್ಮೇಲೆ ಅದು ಅದಕ್ಕಿಂತ ಮುಂಚೆ ನಿಜವಾಗಿ ಆಳ್ತಾ ಇದ್ದೆ ನಾನು, ಎಲ್ಲಿ ಸೇರ್ಕೊಂಡಿದ್ದೀನಿ, ಏನಾಗುತ್ತೆ, ನನ್ನ ಕೆಲಸ ಹೆಂಗೆ ಮಾಡೋದು ಅಂತ. ಆದರೆ ಈ ಭಾಷೆಯ ಜ್ಞಾನ ಬಂದ ಮೇಲೆ ಮತ್ತು ಒಂದು ಧೈರ್ಯ ಬಂದ ಮೇಲೆ ಜೋರ್ ಭಾಷಣ ಶುರು ಮಾಡಿ, ಆ ಭಾಷಣ ಕೂಡ ನನ್ನ ಪ್ರಾರಂಭ ಆಗಿರೋದು ನವಸಾಕ್ಷರ ಜೊತೆಗೆ. ಸೊ ಅವರು ನವಸಾಕ್ಷರು, ನಾನು ನವಸಾಕ್ಷರ ಅಂತ ಹೇಳಿ ಇಬ್ರು ಸೇರ್ಕೊಂಡು, ನನ್ ತಪ್ಪಿದ್ರೆ ನಿಮ್ಗೂ ಸಮಸ್ಯೆ ಇಲ್ಲ, ನಿಮ್ ತಪ್ಪಿದ್ರೆ ನಾನೇನು ಹೇಳಲ್ಲ ಅಂತ ನಾವು ಒಪ್ಪಂದ ಮಾಡಿಕೊಂಡು ಆವಾಗ್ಲಿಂದ ಪ್ರಾರಂಭ ಮಾಡಿದೆ. ಬಹುಶಃ 26 ವರ್ಷ ಹೇಗೆ ಹೋಗಿದೆ ಈ ಕಾಲ, ನನಗೂ ಮೊನ್ನೆ ತಾನೇ ಆಯ್ತು ಅಂತ ಅನಿಸ್ತಾ ಇದೆ. ಅಂದ್ರೆ ಯಾರು ಕೂಡ ನಂಬಲಿಕ್ಕಿಲ್ಲ ನಿಮ್ಗೆ ಕನ್ನಡ ಬರಲ್ಲ ಅಂತಂದ್ರೆ, ಯಾಕಂದ್ರೆ ತುಂಬಾನೇ ಈಗ ಇವಾಗ ರೇಡಿಯೋದಲ್ಲಿ ಕಾರ್ಯಕ್ರಮ ಬರುತ್ತೆ, ಇವಾಗ ಏನಾದ್ರು ಧ್ವನಿ ಕೇಳಿಸ್ತಾ ಇದ್ರೆ ಕನ್ನಡದಲ್ಲಿ ಇರುವಂತಹ ಸ್ಪಷ್ಟತೆ ಇರ್ಬೋದು, ಉಚ್ಚಾರಣೆ ಇರ್ಬೋದು, ಅಥವಾ ನೀವು ನಿರರ್ಗಳವಾಗಿ ಮಾತಾಡ್ತಿರ್ತೀರ, ಗೊತ್ತಾಗೋದಿಲ್ಲ ಈ ಕನ್ನಡ ಬರ್ದಿರೋರು ಯಾರೋ ಮಾತಾಡ್ತಿದ್ದಾರೆ. ಇನ್ನು ಭಾಷಣಗಳು ಸ್ಪೆಷಲಿ ಈಗ IAS ಸ್ಟೂಡೆಂಟ್ಸ್ನ ನೀವು ಟ್ರೈನ್ ಮಾಡುವಾಗ ಅಥವಾ ನೀವು ಯಾವ್ದಾದ್ರು ಕಾಲೇಜ್ಗೆ ಹೋಗಿ ವೆನ್ ಯು ಆರ್ ಅಡ್ರೆಸಿಂಗ್ ದ ಸ್ಟೂಡೆಂಟ್ಸ್, ಆ ಒಂದು ಗತ್ತಿದೆಯಲ್ಲ ಮಾತಲ್ಲಿ ಕನ್ನಡ ಗೊತ್ತಿಲ್ಲಿರೋರು ಮಾತಾಡ್ತಿದ್ದಾರೆ ಅಂತ ಗೊತ್ತಾಗಲ್ಲ. ವಾಗ್ಮಿ ಅಂತಾನೆ ನೀವೀಗ ಬಹಳ ಸಂತೋಷ ಆಗತ್ತೆ. ನೀವು ಕೊಟ್ಟಿರೋದು ಸರ್ಟಿಫಿಕೇಟ್ ನನಗೆ ಇನ್ನಷ್ಟು ಧೈರ್ಯ ಕೊಡುತ್ತೆ. ಭಾಷಣ ಜೊತೆಗೆ ನಾನು ಬರೀಲಿಕ್ಕೆ ಕೂಡ ಪ್ರಾರಂಭ ಮಾಡಿದೆ. ಯಾಕೆಂದರೆ ಯಾವುದೇ ಒಂದು ಯೋಜನೆ ಸರ್ಕಾರದ ಯಾವುದೇ ಒಂದು ಹುದ್ದೆಯನ್ನು ನಾವು ಗ್ರಹಿಸಿದರೆ ಆವಾಗ ಜನರ ಜೊತೆಗೆ ಅದು ಇರೋದು, ಯೋಜನೆಗಳು ಆಗಲಿ ಕಾರ್ಯಕ್ರಮಗಳು ಎಲ್ಲ ಜನರಿಗಾಗಿ. ಆದರೆ ನಾನು ನೋಡ್ತಾ ಇರೋದು ಏನಂತಂದರೆ ಬಹಳ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ, ಈಗ ನೀವು ಹೇಗೆ ತಿಳುವಳಿಕೆ ಕೊಡ್ತಾ ಇದ್ರಿ ಮಾಧ್ಯಮದ ಮೂಲಕ, ಬಹಳಷ್ಟು ಕೊರತೆ ನಮ್ಮ ವಿಶೇಷವಾಗಿ ಬಡವರ ಪೈಕಿ ಇದು ಕೊರತೆ ಇರುತ್ತೆ. ಅವರಿಗೆ ಮಾಹಿತಿ ಕೊಡಬೇಕಾದ್ರೆ ಬಹಳ ಅವಶ್ಯ. ಇಲ್ಲಾದರೆ ಏನಾಗುತ್ತೆ, ಯಾರೋ ತಗೊಳ್ತಿದ್ದಾರೆ ಈ ಫಲಿತಾಂಶ ಏನಿದೆ, ಏನು ಸೌಲಭ್ಯಗಳು ಸಿಗ್ತಾವ, ಯಾರು ತಗೊಳ್ತಾರೆ, ಯಾರಿಗೆ ಸಿಗ್ಬೇಕು ಅವ್ರಿಗೆ ಸಿಗಲ್ಲ, ಬಹಳಷ್ಟು ಸಲ ಅದು ಸಿಗೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ ಹೆಂಗೆ ತಗೋಬೇಕು ಅಂತೂ ಗೊತ್ತಿಲ್ಲ. ಸೊ ಆವಾಗ ನಾನು ಒಂದು ಈ ಪ್ರಯತ್ನ ಏನು ಮಾಡಿದರೆ, ಯಾವುದೇ ಒಂದು ಇಲಾಖೆಗೆ ಹೋದರೆ ಇದು ಆ ಇಲಾಖೆಯ ಯೋಜನೆಗಳನ್ನು ನನಗೆ ಗೊತ್ತಿರೋಷ್ಟು ಸರಳ ಭಾಷೆಯಲ್ಲಿ ಅದನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಅದರಿಂದ ಬಹಳಷ್ಟು, ಮತ್ತು ಯಾವಾಗಲೂ ಬರೀತೀನಿ ಅಂದರೆ ಅವರಿಗೆ ನಾವು ಓದುಗರಿಗೆ ಇದನ್ನು ಹೇಳ್ತೀನಿ, ನೀವು ಓದಕ್ಕೆ ನಿಮಗೆ ಇವತ್ತು ಶಕ್ತಿ ಇದೆ, ಕ್ಷಮತೆ ಇದೆ, ಆದರೆ ಬಹಳಷ್ಟು ಜನರಿಗೆ ಇಲ್ಲ. ನೀವು ಇನ್ನಷ್ಟು ಜನರಿಗೆ ಇದು ಹೇಳಬೇಕು, ಆವಾಗ ಮಾತ್ರ ಈ ಒಂದು ಸಾರ್ಥಕತೆ ಬರ್ತದೆ, ಒಂದು ಪ್ರಯೋಜನ ಆಗತ್ತೆ ಅಂತೇಳಿ. ಸೊ ಇದು ಕೂಡ ಮೊದಲು ತುಂಬ ಒಂದು ಹೆದರಿಕೆ ಇತ್ತು, ಬರೆದ್ರೆ ತಪ್ಪಾಗತ್ತೆ, ಎಂಥ IAS ಆಫೀಸರು ಇವರಿಗೆ ಬರೀಲಿಕ್ಕೆ ಒಂದು 4 ಅಕ್ಷರ ಗೊತ್ತಿಲ್ಲ ಅಂದರೆ ನಮ್ಮ ಇದು ಕಡಿಮೆ ಆಗ್ತದೆ ಅಂತ ಗೌರವ. ಆದರೆ ನಾನು ಬಹುಶಃ ಈ ಮಾಧ್ಯಮದಲ್ಲಿ ಮತ್ತು ಯಾವಾಗಲೂ ಇದನ್ನು ಹೇಳ್ತೀನಿ, ನಮ್ಮ ಕನ್ನಡಿಗರು ಇದ್ದಾರಲ್ಲ ಬಹಳ ದೊಡ್ಡ ಮನಸ್ಸಿನವರು. ಅವರು ಯಾವತ್ತೂ ಇದನ್ನು ಹುಡ್ಕೊಲ್ಲ, ತಪ್ಪುಗಳನ್ನು ಹುಡ್ಕೊಳ್ಳ, ಇವ್ರು ಹಿಂಗೆ ಮಾಡಿದರೆ ಅವ್ರು ಹಾಸ್ಯಬದ್ಧ ಆಗಿ ತಗೊಳ್ಳಲ್ಲ, ಬಹಳಷ್ಟು ಒಂದು ಪ್ರೋತ್ಸಾಹ ಅವರು ನೀಡಿದಕ್ಕೇನೆ ಇವತ್ತು ನಾನು ಈ ಹಂತಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ನೋಡಿದಳ ವೀಕ್ಷಕರೇ, IAS ಅಧಿಕಾರಿಯಾಗಿ ಇವರಿಗೆ ಯಾವ ರೀತಿ ಅಡಚಣೆಗಳು ಬಂದು ಹೇಗೆ ಅದೆಲ್ಲವನ್ನು ಮೀರಿ ಇವರು ಸಾಧನೆಯ ಮೈಲಿಗಲ್ಲನ್ನು ಮುಟ್ಟಿದ್ದಾರೆ, ಹಾಗೆ ಇನ್ನೂ ಕೂಡ ನಿರಂತರವಾಗಿ ವೃತ್ತಿಯಲ್ಲಿ ಯಶಸ್ಸನ್ನು ಸಾಧಿಸ್ತಿದ್ದಾರೆ, ಇದರ ಹಿಂದಿನ ಸೀಕ್ರೆಟ್ ಏನು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಆದರೆ ಶಾಲಿನಿ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ತಿಳಿಯೋದು ಇನ್ನೂ ಸಾಕಷ್ಟಿದೆ. ಅದಕ್ಕಿಂತ ಮುಂಚೆ ಸುರಭಿ ಕಾರ್ಯಕ್ರಮದಲ್ಲಿ ಪುಟ್ಟು ಬ್ರೇಕ್. ವೀಕ್ಷಕರೇ, ವಿರಾಮದ ನಂತರ ಮತ್ತೊಮ್ಮೆ ಸುರಭಿಯ 50ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಭಾರತದ ಅತ್ಯುನ್ನತ IAS ಅಧಿಕಾರಿಯಾದಂತಹ ಡಾಕ್ಟರ್ ಶಾಲಿನಿ ರಜನೀಶ್ ಅವರು. ಬನ್ನಿ ಅವ್ರ ಜೊತೆ ನಮ್ಮ ಮಾತುಕತೆಯನ್ನು ಮುಂದುವರಿಸೋಣ. ಈಗ ಪ್ರತಿಯೊಬ್ಬರು IAS ಆಫೀಸರ್ ಎಕ್ಸಾಮ್ ತಗೊಳ್ತಾರೆ, IAS ಆಫೀಸರ್ಸ್ ಆಗ್ತಾರೆ, ಬಟ್ ಓದುವಾಗ ಇರುವಂತಹ ಒಂದು ಡಿಟರ್ಮಿನೇಷನ್ ಇರ್ಬೋದು ಅಥವಾ ಜನರಿಗೆ ಸೇವೆ ಮಾಡಬೇಕು ಅನ್ನೋ ಮನೋಭಾವ ಎಲ್ಲೋ ಒಂದು ಕಡೆ ಅಧಿಕಾರಕ್ಕೆ ಬಂದ್ಮೇಲೆ ಕಮ್ಮಿ ಆಗ್ಬಿಡುತ್ತೆ. ಆದರೆ ನಿಮ್ಮ ಒಂದು ಎಕ್ಸಾಂಪಲ್ ಅಥವಾ ನಿಮ್ಮ ವಿಷಯದಲ್ಲಿ ಅದು ತುಂಬಾ ಡಿಫ್ರೆಂಟ್, ಎಲ್ಲೋ ಒಂದು ಕಡೆ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಜವಾಗಿ ಬಹುಶಃ ಹಿಂದೆ ನಾನು 8 ಗಂಟೆ ಮಲಗ್ತಾ ಇದ್ದೆ, ಇವಾಗ 6 ಗಂಟೆ ಮಲಗ್ತಾ, ಉಳಿದದು ಎಲ್ಲ ಸಮಯ ಇದಕ್ಕೆ ಹೋಗುತ್ತೆ. ಎಲ್ಲರೂ ಒಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಇವಾಗ ರೋಡ್ ಸರಿ ಮಾಡಬೇಕು ಅಥವಾ ಎಲ್ಲರೂ ಕಾಮನ್ ಆಗಿ ಯೋಚನೆ ಮಾಡ್ತಾರೆ, ಏನು ಟ್ರೈನಿಂಗ್ ಪಡ್ಕೊಂಡಿರ್ತಾರೆ, ಇನ್ಫ್ರಾಸ್ಟ್ರಕ್ಚರ್ ಸರಿ ಮಾಡೋಣ, ರಸ್ತೆ ಸರಿ ಮಾಡೋಣ, BBMP ಸರಿ ಮಾಡೋಣ, ಬಟ್ ನಿಮ್ಮ ಯೋಚನೆ ಎಲ್ಲೋ ಔಟ್ ಆಫ್ ದ ಬಾಕ್ಸ್. ಫಾರ್ ಎಕ್ಸಾಂಪಲ್ ಸಕಲ, ಇವಾಗ ಗೌರ್ಮೆಂಟ್ ಸರ್ವಿಸಸ್ ಇದೆ, ಯೋಜನೆಗಳು ಮಾಡ್ತಾರೆ, ಸಾಕಷ್ಟು ನಿಮ್ಮ ಥರ IAS ಅಧಿಕಾರಿಗಳು ಮಾಡ್ತಾರೆ, ಬಟ್ ಅದು ಜಾರಿಗೆ ಬಂದಿದೆಯಾ, ಆ ಸರ್ವಿಸಸ್ ಅವೈಲ್ ಮಾಡ್ತಿದಾರ ಜನ ಅನ್ನೋದು ದೊಡ್ಡ ಕ್ವೆಶನ್ ಮಾರ್ಕ್. ಸೊ ನೀವು ಸಕಲ ಸ್ಟಾರ್ಟ್ ಮಾಡಿದ್ರಿ, 265 ಸರ್ವಿಸಸ್ ಇತ್ತು, ಈಗ 800 ಸೇವೆಗಳು ಜನರಿಗೆ ಸಿಗುತ್ತೆ. ಸೊ ಏನು ಹೇಳ್ತೀರಾ, ಇಟ್ಸ್ ಅ ಹ್ಯೂಜ್ ಸಕ್ಸಸ್ ಆ್ಯಂಡ್ ಬಿಗ್ ಮೈಲ್ ಸ್ಟೋನ್.
ನಾವು ಒಂದು ಸಂಸ್ಥೆಗೆ ಸೇರ್ತೀವಿ, ಅಂದರೆ ಸರ್ಕಾರಕ್ಕೆ ಸೇರಿದ್ದೀವಿ. ಈಗ ಆ ಸಂಸ್ಥೆ ಬಗ್ಗೆ ಜನರ ಮನಸ್ಸಲ್ಲಿ ಗೌರವ ಇಲ್ಲದೆ ಹೋದರೆ ನನ್ನ ಬಗ್ಗೆನ ಗೌರವ ಕಡಿಮೆ ಆಯ್ತಂತ ಅರ್ಥ ಅಲ್ವಾ? ನಾನು ನಮ್ಮ ಎಲ್ಲ ನಮ್ಮ ಸ್ನೇಹಿತರು ಅಧಿಕಾರಿ ಮಿತ್ರಗಳನ್ನು ಕರೆದು, ಅವರ ಎಂಪ್ಲಾಯೀಸ್ ಅಸೋಸಿಯೇಷನ್ಗಳನ್ನು ಕರೆದು ಒಂದು ಮಾತು ಕೇಳಿದೆ, ನೋಡಿ ನಿಮ್ಮ ಬಗ್ಗೆ ನಿಮ್ಮ ಆಸ್ಪಾಸ್ ಇರುವ ಜನ ಅಥವಾ ಸಮಾಜದಲ್ಲಿ ಏನು ಅಭಿಪ್ರಾಯ ಇದೆ? ಎಲ್ಲರೂ ಒಂದೇ ಮತದಲ್ಲಿ ಹೇಳಿದ್ದು, ಒಳ್ಳೆಯ ಅಭಿಪ್ರಾಯ ಅಲ್ಲ, ನಾವೆಲ್ಲರೂ ಸೋಮಾರಿಗಳು, ನಾವೆಲ್ಲರೂ ಭ್ರಷ್ಟರು, ಹೀಗೆ. ಹಾಗಿದ್ದಾಗ ನಿಮ್ಮ ಮಕ್ಕಳಿಗೆ ಹೆಂಗೆ ಅನಿಸುತ್ತೆ? ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು ನನ್ನ ತಂದೆ ಅಥವಾ ತಾಯಿ ಸರ್ಕಾರಿ ನೌಕರು ಅಂತ ಬದಲಿ, ಓ ಇವ್ರ ತಂದೆ ತಾಯಿ ಸರ್ಕಾರಿ ನೌಕರು ಅಂದರೆ ಇವ್ರು ಹಿಂಗಿರಬೇಕು ಅಲ್ವಾ ಅಂತ ಈ ಥರ ಒಂದು ಬರ್ತಾ ಇದೆ. ಸೊ ನಮ್ಮದು ಇಮೇಜನ್ನು ನಾವು ಚೇಂಜ್ ಮಾಡಬೇಕಾ ಬೇಡವಾ ಅಂತ ಅದಕ್ಕೆ ಬಹಳ ಒಂದು ಬಿಚ್ಚು ಮನಸ್ಸಿನಿಂದ ಮಾತಾಡುವಾಗ ಎಲ್ಲರೂ ಒಪ್ಕೊಂಡ್ರು, ಹೌದು ನಾವು ನಮಗೆ ಸ್ವಂತ ಉಪಯೋಗಕ್ಕೆ ನಾವು ಹೋಗಬೇಕಾದ್ರೆ ಯಾವುದೊಂದು ಆಸ್ಪತ್ರೆ ಆಗಲಿ ಇಲ್ಲ ಯಾವುದೊಂದು ಶಾಲೆ ಆಗಲಿ, ನಾವು ಬೆಸ್ಟ್ ಶಾಲೆ ಬೆಸ್ಟ್ ಪ್ರೈವೇಟ್ ಸೆಂಟರಲ್ಲಿ ನೋಡ್ತೀವಿ. ಆದರೆ ನಮ್ಮ ಮಕ್ಕಳಿಗೆ ಒಂದು ನೌಕರಿ ಸಿಗಬೇಕಾದ್ರೆ ಸರ್ಕಾರಿ ನೌಕರಿ ಸಿಗಬೇಕು ಅಂತ. ಹಾಗಾದರೆ ನಮಗೆ ಸ್ವಂತ ಇದಕ್ಕೆ ಎಲ್ಲವೂ ಬೇಕು, ಆದರೆ ನಾವು ಸಮಾಜಕ್ಕೆ ಅಥವಾ ಜನರಿಗೆ ಕೊಡಬೇಕಾದ್ರೆ ಹಿಂದೆ ಮಾಡ್ತೀವಿ, ಅದನ್ನು ಸ್ವಲ್ಪ ಕೊರತೆ ಇರುತ್ತೆ ಅಂತ. ಇದನ್ನು ನಾವು ಸರಿಪಡಿಸಲೇಬೇಕು. 60 ವರ್ಷ ಆಗಿದೆ ಈಗಾಗಲೇ, ನಾನು PhD ಅಧ್ಯಯನ ಕೂಡ ಮಾಡುವಾಗ ಇದೇ ವಿಷಯ ಹೇಳಿದೆ, ಎಷ್ಟು ಕೋಟಿ ಕಟ್ಟಲೆ ಹಣ ನಮ್ಮ ಅಭಿವೃದ್ಧಿ ಯೋಜನೆಗಳ ಮೇಲೆ ಖರ್ಚಾಗಿದೆ ಅಲ್ಲ, ನಿಜವಾಗಿ ಅದನ್ನು ತಗೊಂಡು ಕೇಕ್ ಹ್ಯಾಂಗ್ ಕಟ್ ಮಾಡ್ತೀರಿ, ಆ ರೀತಿ ನೀವು ಹಣವನ್ನು ಪಾಲ್ ಮಾಡಿ ಒಬ್ಬೊಬ್ಬರಿಗೆ ಇಷ್ಟು 1,000 ಇಷ್ಟು ಲಕ್ಷ ಕೊಡ್ತಿದ್ರೆ ಇವತ್ತು ಎಲ್ಲರೂ ಲಕ್ಷಪತಿಗಳು ಆಗ್ತಿದ್ದು ಅಲ್ವಾ? ಆದರೆ ನಾವು ಸರ್ಕಾರದ ಮಾಧ್ಯಮದಲ್ಲಿ ಇಷ್ಟೆಲ್ಲ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಾಗ ಯಾಕೆ ಆ ಬದಲಾವಣೆ ಎಷ್ಟು ಆಗ್ಬೇಕಾ, ಬದಲಾವಣೆ ಆಗ್ತಾ ಇದೆ ಬಟ್ ಎಷ್ಟು ವೇಗದಿಂದ ಆಗ್ಬೇಕಾಗಿತ್ತು, ಎಷ್ಟು ಮಟ್ಟಿಗೆ ಆಗ್ಬೇಕಾಗಿತ್ತು ಅಷ್ಟು ಆಗಿಲ್ಲ ಅಂತ ಆ ಒಂದು ಅಸಮಾಧಾನ ಇದೆ. ಈ ಅಸಮಾಧಾನಕ್ಕೆ ನಾನು ಹೇಳೋದು, ಮೊದಲೇ ಕಾರಣ ನಾವು ಸರ್ಕಾರಿ ಸಿಬ್ಬಂದಿಗಳು, ನಮ್ಮ ಮನಸ್ಸು ಪರಿವರ್ತನೆ ಆದರೆ ಮಾತ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಯೋಜನೆ ನೇರವಾಗಿ ಜನರಿಗೆ ತಲುಪ್ತದೆ, ಮತ್ತೆ ನಮ್ಮ ಸಮಾಜದಲ್ಲಿ ಒಂದು ಬದಲಾವಣೆ ಕಣ್ಣಾರೆ ಕಾಣ್ತದೆ, ಅಷ್ಟು ದೊಡ್ಡ ಬದಲಾವಣೆ ಮತ್ತು ವೇಗವಾಗಿ ಆಗುವಂಥದ್ದು. ಅದಕ್ಕೆ ಈ ಸಕಾಲ ಬಹಳ ಈ ಯೋಜನೆ ತುಂಬ ಉಪಯೋಗ ಆಗಿತ್ತು ಅಂದರೆ ಅದಕ್ಕೆ ಆಗಿನ ಮುಖ್ಯಮಂತ್ರಿಗಳು ಇದಕ್ಕೆ ದೊಡ್ಡ ಬೆಂಬಲವನ್ನು ಕೊಟ್ಟಿದ್ರು. ಯಾಕೆಂದರೆ ಅವ್ರು ಏನು ಹೇಳ್ತಾರೆ, ನಮ್ಮ ಸರ್ಕಾರದ ಬಗ್ಗೆ ಜನರು ಅಭಿಪ್ರಾಯ ಮಾಡಬೇಕಾದ್ರೆ ಯಾವುದೇ ಒಂದು ಸರ್ಕಾರಿ ಸಂಸ್ಥೆಗೆ ಹೋದಾಗ ಸರ್ಕಾರಿ ನೌಕರರು ಅವ್ರ ಜೊತೆಗೆ ಹೆಂಗೆ ವರ್ತನೆ ಮಾಡಿದ್ರು ಅದು ನನ್ನ ಸರ್ಕಾರದ ಬಗ್ಗೆ ಅಭಿಪ್ರಾಯ. ಸೊ ಸರಿಯಾಗಿ ನಮ್ಮವರ ವರ್ತನೆ ಮಾಡಿದರೆ, ಅವರಿಗೆ ಸಹಕಾರವನ್ನು ತೋರಿಸಿದರೆ ಈ ಸರ್ಕಾರ ಚೆನ್ನಾಗಿದೆ ಅಂತ ಜನ ಹೇಳ್ತಾರೆ ಅಲ್ವಾ? ಸೊ ಅದು ಒಂದು ಮಾನಸಿಕ ಪರಿವರ್ತನೆಯನ್ನು ತಂದು, ಜೊತೆಗೆ ಯಾರು ಮಾಡಲ್ಲ ಅವ್ರ ಮೇಲೆ ಕಟ್ಟುನಿಟ್ಟಾಗಿ ಆಕ್ಷನ್ ತಗೊಳ್ತೀವಿ. ಅದು ಹೌದು ಹೌದು, ಸುಮಾರು 8 ಕೋಟಿ ಜನರು ಈಗಾಗಲೇ ಸೇವೆಗಳನ್ನು ಸಮಯಬದ್ಧವಾಗಿ ತಗೊಂಡಿದ್ದಾರೆ ಈ ಸಕಾಲ ಅಧಿನಿಯಮ ಬಂದಾಗ. ಅದರಲ್ಲಿ 600 ಜನ ಕೇವಲ ಸ್ವಲ್ಪ ಡಿಲೇ ಮಾಡಿದ್ದಾರೆ, ಅದಕ್ಕೆ ಅವ್ರ ಮೇಲೆ ಆಕ್ಷನ್ ತಗೊಂಡಾಗಿದೆ. ಸೊ 600,000 ನಮ್ಮ ಸಿಬ್ಬಂದಿಗಳ ಪೈಕಿ ಕೇವಲ 600 ಜನ ಈ ರೀತಿ ಸ್ವಲ್ಪ ವಿಳಂಬ ಮಾಡಿದ್ದಾರೆ, ಅವ್ರ ಮೇಲೆ ಆಕ್ಷನ್ ಆಗಿದೆ. ಅಂದರೆ 90% ಜನ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಆದರೆ ಜನರಲ್ಲಿ ನೀವು ಅಭಿಪ್ರಾಯ ಕೇಳಕ್ ಹೋದ್ರೆ 90% ಜನ ಸರಿಯಲ್ಲ ಅಲ್ವಾ? ಸಾಮಾನ್ಯವಾಗಿ ಕೇಳಕ್ ಹೋದ್ರೆ ಯಾಕೆ ಈ ರೀತಿ ಅಭಿಪ್ರಾಯ ಬರುತ್ತೆ ಅಂದ್ರೆ, ಆ 10% ಜನ ಯಾರು ಕಾಡಿಸ್ತಾರಲ್ಲ ಅದು ಅಭಿಪ್ರಾಯನೇ ದೊಡ್ಡದಾಗ್ಬಿಡುತ್ತೆ. ಅದ್ರ ಬಗ್ಗೆನೆ ಜಾಸ್ತಿ ನಾವು ಮಾತಾಡೋದು. ಇದು ನಮ್ಮ ಮಾನಸಿಕ ಪ್ರವೃತ್ತಿ ಹೀಗೆ, ಇದು ನಮ್ದು. ನಾವು ಏನ್ ಕೆಟ್ಟದಿದೆ ಅಥವಾ ಏನ್ ಕಷ್ಟ ಇದೆ ಮಾತ್ರ ಹೇಳೋದು, ಸುಖ ಏನಂತ ಹೇಳಕ್ ಹೋಗಲ್ಲ, ಅದು ಇರ್ಲಿ ಬಿಡಿ. ಆದ್ರೆ ಇಷ್ಟು ಕಷ್ಟನೂ ಇರಬಾರ್ದು, ಅವಾಗ ತಾನೇ ನಮ್ಮ ಸರ್ಕಾರದ ಬಗ್ಗೆ ಘನತೆ ಮತ್ತು ಗೌರವ ಅದು ಬರ್ತದೆ. ಅದಕ್ಕೆ ನನಗೆ ಗೌರವ ಬರುತ್ತೆ, ನನಗೆ ರಾತ್ರಿ ನಿದ್ದೆ ಸರಿಯಾಗಿ ಬರುತ್ತೆ. ಓಕೆ, ಇನ್ನು ನಿಮ್ಮ ವೃತ್ತಿ ಜೀವನದ 26 ವರ್ಷದಲ್ಲಿ ಎಲ್ಲ ಒಂದು ಕಡೆ ನಾವೆಲ್ಲರೂ ನೆನ್ಪಿಟ್ಕೊಳ್ಳೋದು ಅಥವಾ ನಿಮಗೂ ಕೂಡ ಎಲ್ಲ ಒಂದು ಕಡೆ ತುಂಬ ಜಾಸ್ತಿ ಮೆಮರಿಲಿ ಇರೋದು ಅಂದರೆ DC ಬೆಳಗಾಮಲ್ಲಿ DC ಆಗಿದ್ದಾಗ. ಸೊ ಒಂದು ಗಂಡ್ಸು DC ಆಗಿದ್ರು ಕೂಡ ಆ ಸಿಚುವೇಶನ್ನ 48 ಅವರ್ಸಲ್ಲಿ ಹ್ಯಾಂಡಲ್ ಮಾಡ್ತಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಹೆಮ್ಮೆ ಅನ್ಸೋದು ಏನಂತಂದರೆ ಅ ವುಮನ್ ಅ ಲೇಡಿ ಹ್ಯಾಂಡಲ್ಡ್ ಇಟ್. ಸೊ ರೀಕಾಲ್ ಮಾಡಿದ್ರೆ ಏನು ಹೇಳ್ತೀರಾ? ಹೌದು, ನಾನು ರೀಕಾಲ್ ಮಾಡಿದರೆ ನಾನು ನೀರಲ್ಲಿ ಇದ್ದೀನಿ ಅಂತ ಅನಿಸ್ತದೆ. ನಿಜವಾಗಿ ಅದು ಒಂದು, ನಾನು ಹೇಳ್ತೀನಿ, ಇದು ಒಂದು ಒಳ್ಳೆಯ ಅವಕಾಶ ಇತ್ತಂತ. ನನಗೆ ಈ ಈ ಒಂದು ಸಂದರ್ಭ ಬಂದಾಗ ಅದನ್ನು ಸರಿಯಾಗಿ ಹ್ಯಾಂಡಲ್ ಮಾಡುವಂಥ ಎಲ್ಲರ ಸಹಕಾರ ಬಂತು. ರಾತ್ರಿ ಹೊತ್ತು ನಾನು
ಚೀಫ್ ಆಫ್ ದಿ ನೇವಲ್ ಸ್ಟಾಫ್ಗೆ ಫೋನ್ ಮಾಡಿದೆ, ಸರ್ ನನಗೆ ಹೆಲಿಕಾಪ್ಟರ್ಸ್ ಬೇಕು ಅಂಥೇಳಿ, ನನಗೆ ಈ ರೀತಿ ಸಪೋರ್ಟ್ ಬೇಕು ಅಂತೇಳಿ. ತಕ್ಷಣ ಹೆಲಿಕಾಪ್ಟರ್ಸ್ ಬಂತು, ಬೋಟ್ಸ್ ಬಂತು, ಎಲ್ಲ ಬಂತು. ಹಂಗೆ ಇದ್ದಾಗ ಇದು ಒಬ್ರು ಮಾಡುವಂಥದ್ದು ಅಲ್ಲ, ನಿಜವಾಗಿ ಎಲ್ಲರೂ ಸೇರ್ಕೊಂಡು ಮಾಡಿರುವಂಥದ್ದು. ನಮ್ಮ ಸಿಬ್ಬಂದಿಗಳು, ನಮ್ಮ ಜನಪ್ರತಿನಿಧಿಗಳು, ನೀರು ಹತ್ತಿರ ಬರ್ತಾ ಇದೆ 48 ಗಂಟೆ, ನೀವು ಹೇಳಿದಾಗ ನಮಗೆ ಅಲ್ಲಿ ಮಹಾರಾಷ್ಟ್ರದಿಂದ ಬರ್ತಾ ಇದೆ ಅಂತ ನಮ್ಗೆ ಕಾಣ್ತಾ ಇದೆ. ಊರಿನಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು, ನಾವು ಊರು ಬಿಡೋದಿಲ್ಲ, ನಮ್ಮ ಜಾನೂರು ಬಿಡೋದಿಲ್ಲ, ನಾವು ಏನೇ ಆಗಲಿ ಅಂತ ಒಂದು ಹಠ ಇಟ್ಟಿತ್ತು. ಯಾಕೆಂದರೆ ಅವರು ಯಾವತ್ತು ಇಂಥ ನೆರೆ ನೋಡಿರಲಿಲ್ಲ, ಸೊ ಏನು ಪರಿಣಾಮ ಆಗ್ಬೋದು ಅಂತ ಅವ್ರು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆವಾಗ ನಮ್ಮ ಒಬ್ಬ ಶಾಸಕರ ಹತ್ರ ಹೋಗಿ, ಅಥಣಿಯಲ್ಲಿ ಇರ್ತಕ್ಕಂಥ ಶಾಸಕರ ಹತ್ರ ಹೋಗಿ, ನಾನು SP ಅವ್ರ ಮನೆಗೆ ಹೋಗಿದ್ದೀವಿ, ಹೆಲಿಕಾಪ್ಟರಲ್ಲಿ ಇಳ್ದಿದ್ದೀವಿ ಅವ್ರ ಮನೆಗೆ ಹೋಗಿ, ಸರ್ ನಾನು ನೆಕ್ಸ್ಟ್ 24 ಗಂಟೆಯಲ್ಲಿ ನಾವು ಬೋಟ್ಸ್ ಕೊಡ್ತೀವಿ, ಬಸ್ ಕೊಡ್ತೀವಿ, ಟ್ರಕ್ ಕೊಡ್ತೀವಿ, 2 ಲಕ್ಷ ಜನ ಮನೆಯಿಂದ ಆಚೆ ತರಬೇಕು, ಇಲ್ಲಾದರೆ ಮುಳುಗ್ತಾರೆ. ಆ ಒಂದು ಹೇಳಿದ ಕೂಡಲೇ ಅವರು ಶಾಸಕರು, ಅವ್ರದ್ದು ಎಲ್ಲ ಏನು ಇತ್ತಲ್ಲ ಗುಂಪು, ಅವ್ರದ್ದು ಕಾರ್ಯಕರ್ತರದ್ದು ಎಲ್ಲ ಸೇರಿ, ಪ್ಲಸ್ ನಮ್ಮ ಸಿಬ್ಬಂದಿಗಳು ಸೇರಿ, ಒಂದೊಂದು ಊರಿಗೆ ಹೋಗಿ ಒಂದೊಂದು ಬಸ್, ಒಂದೊಂದು ಟ್ರಕ್ಕಲ್ಲಿ ಎಲ್ಲ ಸಾಮಾನನ್ನು ಹೊತ್ಕೊಂಡು 24 ಗಂಟೆಯಲ್ಲಿ ಜನರನ್ನ ಸೇಫ್ ಆಗಿ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿದ್ರು. ನೆಕ್ಸ್ಟ್ ಅವ್ರು ನೋಡಿದ್ದಾರೆ ಹೇಗೆ ಆಯಿತು ನೀರು, ಇಲ್ಲಾದರೆ ಆಗ್ತಿಲ್ಲ. ಈವನ್ ಜಾನುವಾರುಗಳು ಅಂದರೆ ಅವರು ಜೀವ ಇರೋದು ಜಾನುವಾರುಗಳಲ್ಲಿ, ಜಾನುವಾರು ಸತ್ತೋಯ್ತು ಅಂದರೆ ನಮ್ಮ ಜೀವನ ಮುಗಿದೋಯ್ತು ಅಂತ ಅವ್ರಿಗೆ ಅರ್ಥ. ಸೊ ಆವಾಗ ಜಾನುವಾರುಗಳಿಗೆ ಅಲ್ಲೇ ವ್ಯವಸ್ಥೆ ಮಾಡಿ, ಅವರಿಗೆ ಒಂದು ಬೋಟಲ್ಲಿ ಜನ ಕರ್ಕೊಂಡು ಹೋಗೋದು, ಇನ್ನೊಂದು ಬೋಟಲ್ಲಿ ಅವರಿಗೆ ತಿನ್ನುವಂಥ ಅವರ ಆಹಾರಗಳನ್ನು ಅವ್ರಿಗೆ ಅಲ್ಲಿ ಕೊಟ್ಟು ಒಬ್ಬರನ್ನ ರಕ್ಷಣೆಗೆ ಇಟ್ಕೊಂಡು ಅದು ವ್ಯವಸ್ಥೆಯನ್ನು ಮಾಡಿದ್ವಿ. ಒಟ್ಟಾರೆ ಈ ಒಂದು ಸಂಕಷ್ಟದ ಒಂದು ಪರಿಸ್ಥಿತಿಯನ್ನು ಊರಿನವರು ಸೇರಿ, ಎಲ್ಲರೂ ಸೇರಿ ಇದನ್ನು ಬಗೆಹರಿಸಿದ್ದು. ನಾನು ಒಂದು ಉದಾಹರಣೆ ಕೊಡಲಿಕ್ಕೆ ಭಾಳ ಇಷ್ಟಪಡ್ತೀನಿ ಅಂದರೆ, ಮಲ್ಲೂರಲ್ಲಿ ಒಬ್ಬರು ಗ್ರಾಮಸ್ಥರು, ಅವರು ಒಬ್ಬರು ನೇತೃತ್ವ ಹೊಂದಿದವರು, ಅವರು ಸುಮಾರು 8,000-10,000 ಜನ, ಯಾರು ನಾವು ಈ ರಿಲೀಫ್ ಕ್ಯಾಂಪ್ ಮಾಡಿರ್ತೀವಲ್ಲ 8,000-10,000 ಜನರಿಗೆ, ಆ ಊರಿನವರು ಸ್ವಲ್ಪ ಎತ್ತರದಲ್ಲಿ ಇರ್ತಕ್ಕಂಥ ಊರು, ಅವರೇ ರೊಟ್ಟಿಗಳನ್ನು ಮಾಡಿ ಅವರೇ ಸಾರುಗಳನ್ನು ಮಾಡಿ 3 ದಿವಸ ಸಾಕಿದರು. ನಾವು ಹಣ ಕೊಟ್ಟಿದ್ದು ಅದು ಬೇರೆ, ಆದರೆ ಅವರೇ ಅವರು ಆ ಊರಿನ ಎಲ್ಲ ಹೆಣ್ಮಕ್ಳು ಎಲ್ಲ ಗಂಡಸರು ಎಲ್ಲರೂ ಸೇರಿ 1,000-1,500 ಜನರಿಗೆ ಊಟ ರೆಡಿ ಮಾಡಿ ಅವ್ರಿಗೆ ಕೊಡಿಸಿದ್ದು ಅಂತ ಹೇಳಿ. ಇದು ನಮ್ಮ ಬಾಂಧವ್ಯ ಅಲ್ವಾ, ಇನ್ನು ಇದು ನಮ್ಮ ಒಂದು ಕರ್ತವ್ಯ ನಿಷ್ಠೆ ಪ್ರತಿಯೊಬ್ಬರಲ್ಲಿ ಇದೆ. ಅವಕಾಶ ಬಂದಾಗ ನಾವು ಅದನ್ನು ಹೇಗೆ ಬಳಸ್ತೀವಿ ಅದು ಮುಖ್ಯ. ಆದರೆ ಇದು ಒಂದು ಗಂಭೀರವಾದ ಒಂದು ಇದನ್ನು ಬಿಟ್ಟರೆ ನಾನೊಂದು ನಗುತ್ತಾ ಒಂದು ವಿಷಯ ಆಗಿರೋದನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾನು 2 ವರ್ಷ ಸತತವಾಗಿ ನೆರೆ ಬಂತು. 3ನೇ ವರ್ಷ ನಾನು ಟ್ರಾನ್ಸ್ಫರ್ ಆಗಿ ಎಲ್ಲಿ ಬೇರೆ ಕಡೆ ಬಂದೆ. 3ನೇ ವರ್ಷ ನೆರೆ ಬಂದಿಲ್ಲ. ಆಮೇಲೆ ನನಗೆ ಫೋನ್ ಮಾಡೋಕ್ಕೆ ಶುರು ಆಯಿತು ಅಲ್ಲಿಂದ ಗ್ರಾಮಸ್ಥರು, ಮೇಡಮ್ ನೆರೆ ಬಂದಿಲ್ಲ, ಈ ಸಲ ನೆರೆನೂ ಇಲ್ಲ, ನಮಗೆ ಸರ್ಕಾರದಿಂದ ಹಣ ಬರ್ತಿತ್ತು ಅದು ಇಲ್ಲ, ಅಥವಾ ರಸ್ತೆಗಳು ಅಭಿವೃದ್ಧಿ ಆಗ್ತಿತ್ತು ಅದು ಇಲ್ಲ, ನಿಮ್ದು ಬಹಳ ನೆನ್ಪು ಬರ್ತಾ ಇದೆ. ಅವ್ರು ನೆರೆ ಎಕ್ಸ್ಪೆಕ್ಟ್ ಮಾಡ್ತಿದ್ರು 3ನೇ ಬಾರಿ. ಅದು ಅಂದ್ರೆ ಯಾವುದೇ ದುರ್ಘಟನೆ ಆಗದೆ ಇರೋದ್ರಿಂದ ನೆರೆದು ಒಂದು ಕಹಿ ನೆನಪು ಇಲ್ಲ ಅಂತ ಹೇಳಿ ಅವರಿಗೆ ಸಿಹಿ ನೆನಪಾಯ್ತು. ಅವರಿಗೆ ಸರಿಯಾಗಿ ಎಲ್ಲರೂ ಎಲ್ಲ ರೀತಿ ನೋಡ್ಕೊಂಡ ಹಾಗೆ ಆಯ್ತು. ಜೊತೆಗೆ ನಮ್ಗೆ ಸರ್ಕಾರದಿಂದ ಏನ್ ಹಣ ಬಂದಿತ್ತಲ್ಲ, ಅವಾಗ ಎಲ್ಲ ವ್ಯವಸ್ಥೆಯನ್ನ ಹೇಗ್ ಮಾಡಿದೀವಿ ಅಂದ್ರೆ, ಇನ್ನು ಮುಂದಕ್ಕೆ ಈ ತರ ನೀರ್ ಬಂದ್ರೆ ಅವರ ಊರಿನ ರಸ್ತೆಗಳು ಏನಿದೆ ಅದನ್ನ ಎತ್ತರ ಮಾಡಿದೀವಿ, ಅಥವಾ ಊರಲ್ಲಿ ಕೆಳಗಡೆ ಇರ್ತಕ್ಕಂಥ ಮನೆಗಳನ್ನ ಮತ್ತೊಂದ್ಸಲ ಬಿಲ್ಡ್ ಮಾಡಿ ನೀರು ಬರದೆ ಹಾಗೆ ಎಷ್ಟು ಅಡಿ ನೀರು ಬರುತ್ತೆ ಅಲ್ಲಿ ಅದಕ್ಕಿಂತ ಮೇಲೆ ಅವ್ರಿಗೆ ಹಾಕಿದಂದ್ರೆ ಎಷ್ಟು ನೀರು ಬಂದ್ರೂ ಅವರಿಗೆ ಯಾವುದೇ ತೊಂದರೆ ಆಗಲ್ಲ, ಮತ್ತೆ ಊರು ಬಿಟ್ಟು ಹೋಗುವಂಥದ್ದು ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ಅದೊಂದು ಶಾಶ್ವತವಾಗಿ ಆಗ್ತಕ್ಕಂಥ ಬಹಳ ಸಮಾಧಾನ ಆಯ್ತು. ಅಂದ್ರೆ ತುಂಬಾ ಉತ್ತಮವಾದಂತಹ ವಿಷಯ, ಯಾಕಂದ್ರೆ ಒಂದು ಕಹಿ ನೆನಪನ್ನ ಸಿಹಿ ನೆನಪಾಗಿ ಮಾರ್ಪಾಡು ಮಾಡಿದಿರ ಅಂತ ಅಂದ್ರೆ ನಿಮ್ಮ ನೇತೃತ್ವದಲ್ಲಿ ಇದೆಲ್ಲ ಆಗಿದೆ ಅಂದ್ರೆ ತುಂಬಾ ಸಂತೋಷ. ವೀಕ್ಷಕರೇ, ವಿರಾಮದ ನಂತರ ಸುರಭಿಯ ವಿಶೇಷ 50ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಜೊತೆ ಇದ್ದಾರೆ IAS ಅಧಿಕಾರಿಯಾಗಿರುವಂತಹ ಡಾಕ್ಟರ್ ಶಾಲಿನಿ ರಜನೀಶ್ ಅವರು. ಬನ್ನಿ, ಅವ್ರ ಜೊತೆ ಮಾತುಕತೆಯನ್ನು ಮುಂದುವರಿಸೋಣ. ಎಲ್ಲ ಒಂದು ಕಡೆ ನಿಮ್ಮ 26 ಇಯರ್ಸ್ ಆಫ್ ಈ ಪ್ರೊಫೆಷನಲ್ ಜರ್ನಿಯಲ್ಲಿ
ಮಹಿಳೆಯರಿಗೆ ಮಕ್ಕಳಿಗೆ ಸೇವೆ ಮಾಡುವಂತ ಅವಕಾಶ ಒಂದ್ಸತಿ ಅಲ್ಲ ಎರಡ್ ಸತಿ ಅಲ್ಲ ಮೂರ್ ಸರ್ತಿ ಸಿಕ್ಕಿತ್ತು ನಿಮ್ಗೆ. ಈಗ ನಮ್ಮ ಹಸ್ಬೆಂಡ್ಗೆ ಸಿಕ್ಕಿದೆ, ಅದು ನಾನು ಮಾಡ್ಬೇಕು ಅಂತ. ಸೊ ಹೇಗನ್ಸುತ್ತೆ, ಯಾಕಂದ್ರೆ ಸಾಕಷ್ಟು ಯೋಜನೆಗಳನ್ನ ಮಾಡಿದ್ದೀರಾ, ಅಂದ್ರೆ ಅವರು ಒಂದ್ ಸೂಪರ್ ಮಾರ್ಕೆಟ್ ತರೋದಿರ್ಬೋದು ಅಥವಾ ವುಮೆನ್ ಆಂಟರ್ಪ್ರಿನರ್ಶಿಪ್, ಅವ್ರು ಸಣ್ಣದಾಗಿ ಇಂಡಸ್ಟ್ರಿಗಳನ್ನ ಅವರೇ ಸ್ಟಾರ್ಟ್ ಮಾಡೋಂಥದ್ದಿರ್ಬೋದು. ಇವತ್ತು ಕೂಡ ಒಂದು ಕರ್ನಾಟಕ ಇನ್ವೆಸ್ಟರ್ಸ್ ಮೀಟ್ ಮುಗಿಸ್ಕೊಂಡು ಬಂದಿದ್ದೀರಾ, 400 ಜನ ಭಾಗವಹಿಸಿದ್ದಾರೆ. ಸೊ ಅದರ ಎಲ್ಲ ಕ್ರೆಡಿಟ್ ನಿಮಗೆ ಸೇರುತ್ತೆ. ಸೊ ಹೇಗನ್ಸುತ್ತೆ? ನನಗೆ ಒಂದು ಅಧ್ಯಯನದ ಪ್ರಕಾರ, ನಾವು ಯಾವಾಗಲೂ ಹೇಳ್ತೀವಿ 50% ಮಹಿಳೆಯರಿದ್ದಾರೆ ಅಂತ, ಆದರೆ 60% ಒಟ್ಟು ಕೆಲಸ ಮಹಿಳೆಯರು ಮಾಡ್ತಿದ್ದಾರೆ ಅಂತ ಒಂದು ಅಂಕಿಅಂಶಗಳು. ಆದರೆ ಎಲ್ಲ ಮಹಿಳೆಯರು ಸೇರಿ, ಇದು ಬರೀ ಭಾರತ ಅಥವಾ ಕರ್ನಾಟಕ ನಾನು ಹೇಳ್ತೇನೆ, ಇಡೀ ವಿಶ್ವದಲ್ಲಿ ಎಲ್ಲ ಮಹಿಳೆಯರು ಸೇರಿ ಕೇವಲ 1% ಆಸ್ತಿ ಮಹಿಳೆಯರಿಗಿದೆ. ಅಂದರೆ ಕೆಲಸ ಮಾಡೋಕ್ಕೆ ನೀವು ಇದ್ದೀರಿ, ಆದರೆ ಅಧಿಕಾರಕ್ಕೆ ಏನು ಕೇಳಕ್ಕೆ ಹೋಗಬೇಡಿ ಅಂತ, ಇದು ನಮ್ಮ ಇತಿಹಾಸ. ಆದರೆ ಇವತ್ತು ನಾವು ಇನ್ವೆಸ್ಟ್ ಕರ್ನಾಟಕದಲ್ಲಿ ಮಹಿಳೆಯರಿಗಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಾಕಿದಾಗ, ಒಂದು 2015 ಸ್ಟಡಿ ಆಯಿತು, ಇಡೀ ವಿಶ್ವದಲ್ಲಿ ಇರ್ತಕ್ಕಂಥ ಯಾವ ಕಂಪನಿಗಳಲ್ಲಿ ಎಲ್ಲಿ ಮಹಿಳಾ CEOಗಳು ಅಂದರೆ ಉತ್ತಮ ಪದದಲ್ಲಿ ಇರ್ತಕ್ಕಂಥವರು ಇದ್ದಾರೆ, ಅವರಲ್ಲಿ ಹೆಚ್ಚು ಅವರಿಗೆ ಸಕ್ಸಸ್, ಹೆಚ್ಚು ಪ್ರಾಫಿಟ್ ಮತ್ತು ಕಡಿಮೆ ಖರ್ಚು ಬರ್ತಾ ಇದೆ. ಅಂದರೆ ಹೆಣ್ಮಕ್ಳಲ್ಲಿ ಇದು ಒಂದು ಆಟೋಮ್ಯಾಟಿಕ್ ಆಗಿ ಇರುವಂಥದ್ದು, ಅಂದರೆ ಸ್ವಲ್ಪ ಉಳಿತಾಯ ಮಾಡಬೇಕು, ಕಡಿಮೆ ರಿಸೋರ್ಸಸ್ಸನ್ನು ಖರ್ಚು ಮಾಡಿ ಹೆಚ್ಚು ಅದರ ಇದು ಬರಬೇಕು, ಉತ್ಪಾದನೆ ಬರಬೇಕು, ಅದು ಒಂದು ಆಟೋಮ್ಯಾಟಿಕ್ ಇದೆ. ಯಾಕಿದೆ ಅಂದರೆ ಆ ಒಂದು ಆತ್ಮೀಯತೆ, ಇದು ನನ್ನದು, ಇದನ್ನು ನಾನು ಇನ್ನೂ ಹೆಚ್ಚು ಬೆಳವಣಿಗೆ ಮಾಡಬೇಕು, ಈ ಬೆಳವಣಿಗೆ ಮಾಡೋದು ಉತ್ಪಾದನೆ ಮಾಡೋದು ಇದು ನ್ಯಾಚುರಲ್ ಹೆಣ್ಮಕ್ಳಿಗೆ. ಅದಕ್ಕೆ ಈವರೆಗೂ ಇಷ್ಟು ಇದ್ದರೂ ಅವರಿಗೆ ಯಾಕೆ ಅವಕಾಶ ಸಿಕ್ಕಿಲ್ಲ ಅಂತ ಆ ಬಗ್ಗೆ ನಾವು ಇಡೀ ಸಮಾಜದವರು, ಅದು ಹೆಣ್ಮಕ್ಳು, ಗಂಡ್ಮಕ್ಳು, ಪ್ರೈವೇಟ್ ಸೆಕ್ಟರ್, ಗವರ್ಮೆಂಟ್ ಸೆಕ್ಟರ್ ಎಲ್ಲರೂ ಸೇರಿ ಇದ್ರ ಬಗ್ಗೆ ಯೋಚನೆ ಇವತ್ತು ನಡೆದಿದೆ, ಯಾವತ್ತು ನಡಿಬೇಕು. ಈಗ ಒಂದು ಕಂಪನಿ ಐಕಿಯಾ ಕಂಪನಿನವ್ರು ಬಂದರು, ಅವ್ರು ಬಂದು ಹೇಳಿದರು, ನೋಡಿ ನಮ್ಮದು ಪಾಲಿಸಿ ಇದೆ 51%ಕ್ಕಿಂತ ಜಾಸ್ತಿನೇ ಹೆಣ್ಮಕ್ಳು ಇರಬೇಕು ಅಂತ, ಯಾಕಂದ್ರೆ ನಮಗೆ ಅದರ ಅದೇ ಪ್ರಾಫಿಟೇಬಲ್ ಅಂತ ಅನಿಸ್ತದೆ. ಸೊ ಈ ರೀತಿ ಎಲ್ಲ ಕಂಪನಿಗಳು ಈಗ ಹೆಚ್ಚು ಹೆಚ್ಚು ಅವಕಾಶಗಳು ಕೊಡ್ತಾ ಇದೆ. ಸೊ ಅವಕಾಶಗಳನ್ನು ಹೆಣ್ಮಕ್ಳಿಗೆ ಕೊಟ್ಟರೆ ಏನೇನು ಮಾಡಲಿಕ್ಕೆ ಸಾಧ್ಯ. ಮತ್ತು ಅದು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಇಡೀ ನಮ್ಮ ಆ ಕುಟುಂಬಕ್ಕೆ, ಇಡೀ ನಮ್ಮ ಸಮಾಜಕ್ಕೆ ಒಂದು ಅಭಿವೃದ್ಧಿಯ ಒಂದು ದೊಡ್ಡ ಅವಕಾಶಗಳನ್ನು ನಾವು ಕಳ್ಕೊಳ್ತಿದ್ದೀವಿ ಒಂದು ವೇಳೆ ಅವರಿಗೆ ನಾವು ಸಹಾಯವನ್ನು ಮಾಡದೇ ಹೋದರೆ. ಸೊ ನನಗೆ ಇದು ಒಂದು ಸುವರ್ಣ ಅವಕಾಶ ಅನಿಸುತ್ತೆ, ನನಗೆ ಮಹಿಳಾ ಮಕ್ಕಳ ಇಲಾಖೆಯಲ್ಲಿ ಕೆಲಸ ಮಾಡೋಕ್ಕೆ ಸಿಗ್ತದೆ. ಅದು ಒಂದು ಒಂದು ತಕ್ಷಣ ಹಿಡಿತದೆ ಒಂದು ಒಳಗಡೆ, ಹೌದು ಇದು ಮಾಡಬೇಕು, ಇದು ಅವಶ್ಯಕತೆ ಇದೆ, ಏನಾದರೂ ಒಂದು ಬದಲಾವಣೆ ನಾವು ತರಲೇಬೇಕು ಅಂತೇಳಿ ಆ ರೀತಿ ಅವರಿಗೆ ಇಷ್ಟೇ, ಅವರಿಗೆ ಒಂದು ಸಹಾಯ ಮಾಡಿದರೆ, ಒಂದು ತಿಳುವಳಿಕೆ ಕೊಟ್ಟರೆ ಆಮೇಲೆ ನೀವು ಕೇಳಬೇಕಾಗಿಲ್ಲ, ಚೆನ್ನಾಗಿ ಅವ್ರು ಮಾಡ್ತಾರೆ, ಹೆಮ್ಮೆ ಬರ್ತಕ್ಕಂಥ ಒಂದು ಅವಕಾಶ ಆಗ್ತದೆ. ಓಕೆ, ಈಗ ನಿಮ್ಮ ಟ್ರೈನಿಂಗ್ ಕೂಡ ಎಲ್ಲ ಒಂದು ಕಡೆ ಮದುವೆ ಆಗಿತ್ತು, ಅಮಿತ್ಸ್ ದ ಮ್ಯಾರೇಜ್, ನಿಮ್ಮ ಮದುವೆ ಎಲ್ಲ ನಡೀತಿತ್ತು, ಮದುವೆ ಆಯಿತು, ಆವಾಗಲೇ ಟ್ರೈನಿಂಗ್ ಬಂತು. ಸೊ ಈಗ ಮಗು ಇದೆ ಮುಸ್ಕಾನ್, ಅವಳಿಗೆ 11 ವರ್ಷ. ಸೊ ಎಲ್ಲ ಒಂದು IAS ಆಫೀಸರ್ ಆಗಿ ಶಾಲಿನಿ ಅವ್ರು ಗೊತ್ತು, ಅವ್ರು ಎಷ್ಟು ಚೆನ್ನಾಗಿ ಸರ್ಕಾರದ ವತಿಯಿಂದ ಕೆಲಸ ಮಾಡ್ತಾರೆ ಗೊತ್ತು, ಬಟ್ ದೇರ್ ಇಸ್ ಅ ಡಿಫ್ರೆಂಟ್ ವುಮನ್ಹುಡ್ ಶಾಲಿನಿ ಅವ್ರಿಗೆ ಆ್ಯಸ್ ಅ ಮದರ್, ಆ್ಯಸ್ ಅ ವೈಫ್. ಸೊ ಆ ಜೀವನದ ಬಗ್ಗೆ ಹೇಳಿ, ಹೇಗನ್ಸುತ್ತೆ? ಮನೆಯಲ್ಲಿ ಬಂದುಬಿಟ್ರೆ ಅಥವಾ ಮಗಳ ಜೊತೆಗಿದ್ರೆ ಆ ಅಧಿಕಾರ ಏನು, ಯಾವ ಯೋಜನೆ ಯಾವುದು ಎಲ್ಲ ಮರೆತು ಹೋಗ್ಬಿಡುತ್ತೆ ಅಲ್ವಾ. ಮಗಳ ಜೊತೆಗೆ ನಿಜವಾಗಿ ಇದು ಒಂದು ತಾಯಿಯಾಗಿ ಯಾವ ರೀತಿ ಮಕ್ಕಳನ್ನು ಸಾಕಬೇಕು, ನಿಜ ಹೇಳಬೇಕಾದ್ರೆ ಸರ್ಕಾರಿ ಕೆಲಸ ಮಾಡೋದು ಸುಲಭ, ಈ ಕೆಲಸ ಮಾಡೋದು ಬಹಳ ಕಷ್ಟ. ಅವರಿಗೆ ಓದಿಸ್ಬೇಕು, ಅವ್ರದ್ದು ಎಲ್ಲ ರೀತಿ, ಅಯ್ಯೋ ಪ್ರಾಜೆಕ್ಟ್ ವರ್ಕ್ ಕೂತ್ಕೊಂಡು ಮಾಡಬೇಕು, ಅವರು ತಲೆ ಒಳಗಡೆ ಹೋಗ್ತಾ ಇಲ್ಲ ಆದರೂ ಹಾಕಬೇಕು, ಅವರು ತಿಂತಾ ಇಲ್ಲ ಅಂದರೆ ಅವರಿಗೆ ಪೌಷ್ಟಿಕ ಆಹಾರ ಕೊಡಬೇಕು. ಅದು ನಾನು ಎಲ್ಲ ಹೆಣ್ಮಕ್ಳಿಗೆ, ಎಲ್ಲ ತಾಯಂದರಿಗೆ ಒಂದು ದೊಡ್ಡ ನಮಸ್ಕಾರ ಮಾಡ್ತೀನಿ. ಅದು ಬಹುಶಃ ಕ್ಲಾಸಸ್ ತಗೋಬೇಕು, ಯಾವ ರೀತಿ ಮಕ್ಕಳನ್ನ ನಾವು ಸಾಕಬೇಕು, ಮಕ್ಕಳ ಒಳ್ಳೆ ಬೆಳವಣಿಗೆ ಆಗಬೇಕು ಅಂತ. ಒಂದು ಕಷ್ಟದ ಕೆಲಸ ಆದರೆ ಸುಖದ ಕೆಲಸ, ನೀವು ಮಾಡಿ ನಿಮಗೆ ಸಮಾಧಾನ ಇರ್ತದೆ. ಬಹಳಷ್ಟು ಮಕ್ಕಳಿಂದ ನಾವು ಕಲಿತೀವಿ. ನನ್ನ ಹೆಣ್ಮಕ್ಳು, ನನ್ನ ಮಗಳು, ನಾನು ಸ್ವಲ್ಪ ಶಾರ್ಟ್ ಟೆಂಪರ್ಡ್ ಅಂತ ಎಲ್ಲರೂ ಹೇಳ್ತಾರೆ. ಯಾವಾಗಲೂ ಅವ್ರಿಗೆ ಗೊತ್ತು, ಏನಾದರೂ ಅವರು ಪಾಪ ತಪ್ಪು ಮಾಡಿದರೆ, ಮಮ್ಮ ಡೋಂಟ್ ಗೆಟ್ ಆ್ಯಂಗ್ರಿ, ನಿಮ್ಮ ತಲೆನೋವು ಆಗ್ತದೆ. ಸೊ ಮೊದಲು ನನಗೆ ವಾರ್ನಿಂಗ್ ಕೊಟ್ಟು ಆಮೇಲೆ ಎಲ್ಲ ತಪ್ಪುಗಳನ್ನು ಹೇಳ್ತಾರೆ, ಅಷ್ಟೊಳ್ಳೆ ನಾನು ತನ್ನಾಗ್ಬಿಡ್ತೀನಿ. ಬಹುಶಃ ಮಕ್ಕಳು ನಮಗೆ ಬಹಳಷ್ಟು ಕಲಿಸ್ತಾರೆ, ನಾವು ಹೇಗೆ ತಾಳ್ಮೆಯಿಂದ
ಹೇಗೆ ಒಂದು ಪೇಷನ್ಸ್ ಜೊತೆಗೆ ಮತ್ತು ಹೇಗೆ ಬೆಳವಣಿಗೆ ಇದು ಒಂದು ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕು. ನಾವು ನಮ್ಮ ಬಾಲ್ಯಕಾಲವನ್ನು ಇನ್ನೊಂದ್ಸಲ ರಿವಿಷನ್ ಮಾಡುವಂಗೆ ಆಯ್ತು ಅಂತ ನಿಜವಾಗಿ ಬಹಳ ಸುಖದ. ಈಗ ಬೇರೆ ಯಾರನ್ನಾದರೂ ನೀವು ಮದುವೆ ಆಗಿದ್ದರೆ ಬಹುಶಃ ನಿಮ್ಮ ವರ್ಕ್ ಪ್ರೆಷರ್ ಅಥವಾ ನಿಮ್ಮ ಟೈಮಿಂಗ್ಸ್ ಇರ್ಬೋದು ಅಥವಾ ನಿಮ್ಮ ಹೆಕ್ಟಿಕ್ ಶೆಡ್ಯೂಲ್ನ ಅರ್ಥ ಮಾಡ್ಕೋತಿದ್ರು ಇಲ್ವೋ, ಆದರೆ ಇಲ್ಲಿ ಕಂಪ್ಲೇಂಟ್ ಮಾಡೋಕೆ ಇನ್ನೊಬ್ರು ಇದಾರಲ್ಲ, ಅವರು ಕೂಡ IAS ಆಫೀಸರ್ ಹೂ ಇಸ್ ಈಕ್ವಲಿ ಬ್ಯುಸಿ. ಸೊ IAS ಕಪಲ್ ಅಂತಲೇ ಎಲ್ಲರೂ ನಿಮ್ಮನ್ನು ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಇನ್ನೊಂದೇನೆಂದರೆ ಕನ್ನಡ ಕಲಿಸೋದು ಮಾತ್ರ ಅಲ್ಲ, ಹೀ ಈಸ್ ಬೀನ್ ಅ ವೆರಿ ಬಿಗ್ ಹ್ಯೂಜ್ ಇನ್ಫ್ಲೂಯೆನ್ಸ್ ಎಲ್ಲದರಲ್ಲೂ. ಸೊ ರಜನೀಶ್ ಗೋಯಲ್ ಸರ್, ಅವ್ರ ಬಗ್ಗೆ ಏನು ಹೇಳ್ತಾರೆ? ನನ್ನ ಅದೃಷ್ಟ ಅಂತ ಹೇಳಬೇಕು, ಇಂಥ ಗಂಡಸರು ಸಿಗಬೇಕು, ಅವರು ಅರ್ಥ ಮಾಡ್ತಾರೆ, ಅವರು ಹೌದು ನಾನು ಎಷ್ಟು ಕೆಲಸ ಮಾಡ್ತೀನಿ ಅವರು ಇಷ್ಟು ಕೆಲಸ ಮಾಡ್ತಾರೆ, ಯಾವಾಗಲೂ ನನಗೆ ನೀವು ನನಗಿಂತಲೂ ಜಾಸ್ತಿ ಅಂತಲೂ ಹೇಳ್ತಾರೆ. ಸೊ ಕಾಂಪ್ಲೆಕ್ಸ್ ಆಗ್ತಕ್ಕಂಥದ್ದು ಅಥವಾ ನನ್ನನ್ನು ಸ್ವಲ್ಪ ಹಿಂದೆ ದೂಡಿಸ್ತಕ್ಕಂಥದ್ದು ಹಾಗೆ ಯಾವಂತೂ ಅವರು ಮಾಡಿರೋದಿಲ್ಲ. ಆದರೆ ನಮ್ಮ ಇಬ್ಬರಲ್ಲಿ ಏನು ಹೇಳ್ತಾರಂದರೆ ಅವರಲ್ಲಿ ಐಡಿಯಾಸ್ ಜಾಸ್ತಿ ಹುಡ್ತವೆ, ನಾನು ಕರ್ಮಯೋಗಿ ಅಂತ. ಇವರು ಬಹಳ ಸುಲಭವಾಗಿ ಚಹಾ ಕುಡಿತಾ ಒಂದು ಐಡಿಯಾ ಕೊಟ್ಬಿಡ್ತಾರೆ, ನಾನು ಓಡಾಡಿ ಓಡಾಡಿ ಅನುಷ್ಠಾನಕ್ಕೆ ತರ್ತಾ ಹೋಗ್ತೀನಿ ಅಂದರೆ ನನ್ನ ಪ್ರವೃತ್ತಿ ಅದು ಅವ್ರ ಪ್ರವೃತ್ತಿ. ಆದರೆ ನಮ್ಮ ಹಸ್ಬೆಂಡ್ಸ್ ಒಂದು ವೇಳೆ ಸಪೋರ್ಟಿಂಗ್ ಆಗಿ ರೋಲ್ ಕೊಟ್ಟರೆ ನನ್ನ ನೆನಪಿದೆ, ಮುಸ್ಕಾನ್ ಸಣ್ಣದವಳು ಇರುವಾಗ ನಾನು ಈ ಫ್ಲಡ್ ಕೆಲಸದಲ್ಲಿ ಅವರು 6 ತಿಂಗಳು ಅವಾಗ ಇದ್ದರು, ಇಡೀ ರಾತ್ರಿ ಮಗಳ ಜೊತೆಗೆ ಅವರು ನೋಡ್ಕೊಳ್ತಾ ಇರೋದು, ಅವ್ರ ಡೈಪರ್ ಚೇಂಜ್ ಮಾಡೋದು, ಅವ್ರಿಗೆ ಹಾಲು ಕೊಡೋದು, ಎಲ್ಲವೂ ಅವರು ಮಾಡ್ತಿದ್ರು. ಮತ್ತು ಯಾವತ್ತೂ ಏನೂ ಕಂಪ್ಲೇಂಟ್ಸ್ ಇಲ್ಲ, ಯಾಕೆಂದರೆ ಇವ್ರ ಕೆಲಸ ನಮ್ಮ ಕೆಲಸ ಅಂತ ಒಂದು ಭೇದ ಭಾವ ಇಲ್ಲ, ಇದು ನಮ್ಮ ಕೆಲಸ ಒಟ್ಟಾಗಿ, ಅವ್ರ ಕೆಲಸ ಅಂತ ನಾನು ಮಾಡ್ಬೋದು ಹೆಲ್ಪ್ ನಾಳೆ ಪರಸ್ಪರವಾಗಿ ನಾವು ಇದು ಇದೇ ರೀತಿ ನಡೆಯೋದು, ಇಲ್ಲಾದರೆ ಇದು ನಡೆಯೋದು ಕಷ್ಟ. ಆದರೆ ನಾನು ಬಹಳಷ್ಟು ಕಂಟ್ರಾಸ್ಟ್ಗಳನ್ನು ನೋಡಿದ್ದೀನಿ. ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಸ್ವಲ್ಪ ಸಮಯ ಕೆಲಸ ಮಾಡಿದಾಗ ಹೆಣ್ಮಕ್ಳು ಬಂದು ಎಂಥ ಎಂಥ ಘಟನೆಗಳು, ಅವರು ಯಾವ ಥರ ದೌರ್ಜನ್ಯಗಳು ಮನೆಗಳಲ್ಲಿ ನಡೀತಾವೆ ಅಂದರೆ ಕೇಳಿದ ಕೂಡಲೇ ಒಂಥರ ಬ್ಲಡ್ ಪ್ರೆಷರು ಹೆಚ್ಚಾಗೋಗುತ್ತೆ. ಇಂಥದ್ದು ಸನ್ನಿವೇಶಗಳು ಇದ್ದಾವೆ ನಮ್ಮ ಸಮಾಜದಲ್ಲಿ ಅಂತ ಬಹಳ ಒಂದು ಒಂದು ನೋವು ಶಾಕ್ ಬರುತ್ತೆ. ಆದರೆ ಬಹಳಷ್ಟು ಯೋಜನೆಗಳು ಸರ್ಕಾರದಿದೆ. ನೀವು ಹೇಳಿದ್ರಿ ರಜನೀಶ್ ಸರ್ ತುಂಬ ಸಪೋರ್ಟಿವ್, ಯು ಆರ್ ವೆರಿ ಲಕ್ಕಿ ಅವರನ್ನ ಹಸ್ಬೆಂಡ್ ಆಗಿ ಪಡೆಯೋದಕ್ಕೆ. ಬಟ್ ಎಲ್ಲ ಹೆಣ್ಮಕ್ಳಲ್ಲೂ ಈ ಒಂದು ಅದೃಷ್ಟ ಇರೋಲ್ಲ, ಅದೃಷ್ಟ ಅಂತ ಅನ್ಬೋದು ಅಥವಾ ಅನ್ಫಾರ್ಚುನೇಟ್. ಸೊ ಡೊಮೆಸ್ಟಿಕ್ ವಯಲೆನ್ಸ್ ತುಂಬ ಜಾಸ್ತಿ, ಅದು ಹಸ್ಬೆಂಡಿಂದನೇ ಆಗಬೇಕು ಅಂತಿಲ್ಲ, ಎನಿ ಮ್ಯಾನ್ ಫಾರ್ ದಟ್ ಮ್ಯಾಟರ್. ಸೊ ನೀವು ಮಹಿಳಾ ಆಯೋಗದಲ್ಲಿ ಇರಬೇಕಾದಾಗ ಸಾಕಷ್ಟು ಕೇಸಸ್ ನೋಡಿರ್ತೀರಾ, ನಿಮ್ಮ ಸರ್ಕಾರದ ವತಿಯಿಂದ ಯಾವೆಲ್ಲ ಯೋಜನೆಗಳು ಅವ್ರಿಗೋಸ್ಕರ ಬಂದಿದೆ? ನಾನು ಮಹಿಳಾ ಮಕ್ಕಳ ಇಲಾಖೆ ಕಾರ್ಯದರ್ಶಿ ಆದಾಗ ಈ ಡೊಮೆಸ್ಟಿಕ್ ವಯಲೆನ್ಸ್ ಆ್ಯಕ್ಟ್ ಪ್ರಿವೆನ್ಷನ್ ಆ್ಯಕ್ಟ್ ಅವಾಗ ಇದನ್ನು ಅಂದರೆ ದೌರ್ಜನ್ಯಗಳನ್ನು ತಡೆಗಟ್ಟಲಿಕ್ಕು, ಇದರಲ್ಲಿ ಬಹಳ ನನಗೆ ಸಂತೋಷವಾಗಿ ತರ್ತಕ್ಕಂಥ ಅಂಶಗಳು ಏನಂತಂದರೆ, ಯಾವಾಗಲೂ ನಾವು ಕೋರ್ಟ್ ಕಚೇರಿಗೆ ಹೋಗೋದಿಲ್ಲ, ಹೆಣ್ಮಕ್ಳು ವಿಶೇಷವಾಗಿ ಹೋಗೋದಿಲ್ಲ, ಮಾನ ಮರ್ಯಾದೆ ಹೋಗುತ್ತೆ, ಯಾರೋ ಎಲ್ರಿಗೆ ಗೊತ್ತಾದರೆ ಇನ್ನಷ್ಟು ಕಷ್ಟ ಬರ್ತದೆ ಅಂತ ಒಂದು ಭಾವ. ಆದರೆ ಈ ಒಂದು ಅಧಿನಿಯಮದಲ್ಲಿ ವಿಶೇಷತೆ ಏನಂದರೆ, ನಾವು ಪೊಲೀಸ್ ಹತ್ರ ಹೋಗಬೇಕಾಗಿಲ್ಲ, ನಮ್ಮ ಈ ರೀತಿ ಯಾವುದೇ ಒಂದು ದೌರ್ಜನ್ಯ ನಡೀತಿದ್ರೆ ನಾವು ಪೊಲೀಸ್ ಹತ್ರ ಹೋಗಬೇಕಾಗಿಲ್ಲ, ಮಹಿಳಾ ಮಕ್ಕಳ ಇಲಾಖೆಯ ಅಧಿಕಾರಿಗಳನ್ನು ಈ ಒಂದು ಕೆಲಸಕ್ಕೆ ನೇಮಿಸಲಾಗಿದೆ. ಸೊ ಅವರಿಗೆ ನಾವು ಹೋಗಿ ಅವರು ಸಮಾಧಾನದಿಂದ ನಮ್ಮ ಮಾತನ್ನು ಕೇಳಿ ಒಂದು ವರದಿಯನ್ನು ತಯಾರು ಮಾಡ್ತಾರೆ, ಇಂಥ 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 ಸಮಸ್ಯೆಗಳಿದೆ ಅಂತ. ಆ ವರದಿಯನ್ನು ಅವರು ನ್ಯಾಯಾಲಯದಲ್ಲಿ ಅವರೇ ಹಾಕ್ತಾರೆ ನಮ್ಮ ಪರವಾಗಿ, ಯಾಕೆಂದರೆ ಯಾವ ಅಡ್ವೊಕೇಟ್ ಹತ್ರ ಹೋಗಬೇಕು, ಹೇಗೆ ಖರ್ಚು ಮಾಡಬೇಕು ಸಾಧ್ಯವೇ ಇಲ್ಲ ಮಕ್ಕಳಿಗೆ, ಬಹಳಷ್ಟು ಹೆಣ್ಮಕ್ಳಿಗೆ. ಸೊ ಅವರೇ ಒಂದು ನ್ಯಾಯಾಲಯದಲ್ಲಿ ಅರ್ಜಿ ಹಾಕ್ತಾರೆ. ನ್ಯಾಯಾಲಯದಲ್ಲಿ ಕೂಡ ನೀವು ನೋಡಿದ್ರಿ ವರ್ಷಾಕಟ್ಟಲೆ ಕೇಸ್ಗಳು ನಡೀತಾವೆ, ಆದರೆ ಇದು 60 ದಿವಸ ಒಳಗಡೆ ಇದರ ತೀರ್ಮಾನ ಆಗಬೇಕು ಅಂತ ವಿಶೇಷತೆ. ಮಾತ್ರವಲ್ಲ, ಈ ಹೆಣ್ಮಕ್ಳು ಯಾರ್ದು ಅರ್ಜಿಯನ್ನು ಪರಿಗಣಿಸಲಾಗುತ್ತದೆ ಅವ್ರದ್ದು ರಕ್ಷಣೆ ಬಗ್ಗೆ ಸರ್ಕಾರ ಜವಾಬ್ದಾರಿ ತಗೊಳ್ಳುತ್ತೆ. ಸೊ ಆ ಭಾಗದ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ನ್ಯಾಯಾಲಯದಿಂದ ಒಂದು ನಿರ್ದೇಶನ ಹೋಗುತ್ತೆ, ಈ ಹೆಣ್ಮಕ್ಳಿಗೆ ಏನಾದರೂ ಆದರೆ ನಿಮ್ಮ ಜವಾಬ್ದಾರಿ. ಅವ್ರೇನು ಪೊಲೀಸ್ನವ್ರು ಏನು ಮಾಡ್ತಾರೆ, ಆ ಮನೆಗೆ ಹೋಗಿ ಒಂದು ಸರಿಯಾಗಿ ಹೇಳಿಬಿಡ್ತಾರೆ. ಸೊ ಇಷ್ಟು ಹೇಳಿದರೆ ಸಾಕು, ಮತ್ತೆ ಅವಳಿಗೆ ಯಾರು ಮುಟ್ಟಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಏನೋ ಆಯ್ತಂದ್ರೆ ಅವ್ರು ನೇರವಾಗಿ ಹಿಡಿದು ಆಮೇಲೆ ಕಷ್ಟ ಬರ್ತದೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ. ಇದರಿಂದ ಏನಾಯಿತು ಅಂದರೆ ಹೆಣ್ಮಕ್ಳಿಗೆ ಒಂದು ಧೈರ್ಯ ಬಂತು. ಯಾವತ್ತು ಶೋಷಣೆಗೆ ಒಳಪಟ್ಟ ಒಂದು ಇದು ಮುಂದುವರಿಸ್ತಾ ಹೋಗೋದು ಬೇಡ, ನಾವು ಇದನ್ನ ಈ ಒಂದು ಅಧಿನಿಯಮದ ನಾವು ಪ್ರಯೋಜನ ಮಾಡಬೇಕು. ಇದಕ್ಕೂ ಕೂಡ ಅದೇ ಕೊರತೆ,
ನಾವು ಅವೇರ್ನೆಸ್ ನಾವು ಜಾಗೃತಿಯನ್ನು ಮೂಡಿಸಲಿಲ್ಲ ಅಂದರೆ ಇದು ಕಷ್ಟ. ಸೊ ನ್ಯಾಯಾಲಯದಿಂದ ಆ ಸಮಯದಲ್ಲಿ 2007-08 ನ್ಯಾಯಾಧೀಶಗಳು ಕೂಡ ಇದೊಂದು ಜಾಗೃತಿ ಜಾಥಾ ರಥ ಅಂತ ಮಾಡಿದರು. ಸೊ ಬೀದರಿಂದ ಪ್ರಾರಂಭ ಆಗಿ ಎಲ್ಲ ಚಾಮರಾಜನಗರ ಎಲ್ಲ 4 ದಿಕ್ಕಿಂದ ರಥಗಳನ್ನು ಒಂದೊಂದು ಹಳ್ಳಿಗೆ ಹೋಗಿ ಮಹಿಳಾ ಸಂಸ್ಥೆಗಳನ್ನು ಒಟ್ಟು ಕೂರಿಸಿ ಇದನ್ನು ಈ ರೀತಿ ನಾನೀಗ ಹೇಳಿದಾಗ ಸರಳವಾಗಿ ಈ 4 ಅಂಶಗಳನ್ನು ನೀವು ಇದ್ರೆ ಇದರಿಂದ ಏನಾಗುತ್ತೆ, ನಮಗೆ ಕೇಸಸ್ ಬೇಕಾಗಿಲ್ಲ. ಆದರೆ ಯಾರು ಇಂಥ ಕೆಲಸವನ್ನ ಮಾಡ್ತಾರೆ ಅವರಿಗೆ ಒಂದು ಎಚ್ಚರಿಕೆ ಆಗ್ಬಿಡುತ್ತೆ, ಭಯ ಸ್ಟಾರ್ಟ್ ಆಗುತ್ತೆ, ಭಯ ಆಗುತ್ತೆ. ಭಯದಿಂದ ಅವರು ಇಂಥದ್ದಕ್ಕೆ ಹೋಗೋದಿಲ್ಲ. ನಮಗೆ ಇಷ್ಟೇ ಬೇಕು, ನಮಗೇನು ಕೇಸಸ್ ಬೇಕಾಗಿಲ್ಲ, ನಮಗೆ ದೌರ್ಜನ್ಯ ಬೇಡ. ಸೊ ಆ ಒಂದು ಮಾಹಿತಿಯ ಒಂದು ಜಾಗೃತಿಯಿಂದ ತಡೆಗಟ್ಟುವ ಒಂದು ಕೆಲಸ ಏನಾಯ್ತಲ್ಲ ಅವಾಗ ನನಗೆ ಭಾಳ ಸಮಾಧಾನ ಆಯಿತು. ಬಹುಶಃ ಇನ್ನೂ ಹೆಚ್ಚಿನ ಜನ ಅದರ ಪ್ರಯೋಜನ ಪಡಿಬೇಕು ಅಂತ ಭಾವಿಸ್ತೀನಿ. ಈಗ ಹೆಣ್ಮಕ್ಳು ಕೆಲಸದಲ್ಲಿ ಮುಂದೆ ಬರಬೇಕು, ಹಾಗೇನೆ ಡೊಮೆಸ್ಟಿಕ್ ವೈಲೆನ್ಸ್ ಆಗಬಾರ್ದು ಅನ್ನೋದ್ರ ಜೊತೆಗೆ ನೀವು IAS ಅಧಿಕಾರಿ ಆಗಿರೋದ್ರಿಂದ IAS ಮಾಡೋ ಅಂತ ಹೆಣ್ಮಕ್ಳಿರಲಿ ಗಂಡ್ಮಕ್ಳಿರಲಿ ಅವ್ರಿಗೆ ತುಂಬ ಇನ್ಸ್ಪೈರ್ ಮಾಡ್ತೀರಾ, ಹೋಗಿ ಸ್ಪೀಚಸ್ ಕೊಡ್ತೀರಾ, ಬುಕ್ಸ್ ಬರೀತೀರಾ, ಹೌ ಟು ಪ್ರಿಪೇರ್ ಈಗ ಭಾರತೀಯ ಆಡಳಿತ ಸೇವೆ ಸೇರಬೇಕಂದ್ರೆ ನೀನು ಇದನ್ನು ಮಾಡಬೇಕು ಇದನ್ನು ಮಾಡಬಾರ್ದು ಅಂತ ಕೂಡ ನೀವು ಹೇಳ್ತೀರಾ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ನಾನು ಇದ್ರ ಬಗ್ಗೆ ಕೆಲವು ಆರ್ಟಿಕಲ್ಸ್ ಕೂಡ ಭಾಳ ಸುಲಭವಾಗಿ 2-2 ಪೇಜ್ ಆರ್ಟಿಕಲ್ಸನ್ನು ಬರೆದಿದೆ, ನನ್ನ ವೆಬ್ಸೈಟಲ್ಲಿ ಕೂಡ ಅದನ್ನು ಹಾಕಿರ್ತೀನಿ. ಸಾವಿರಾರು ಜನ ಅದನ್ನು ನೋಡಿ ನನಗೆ ಮೇಲು ಕಳಿಸ್ತಾರೆ, ಕೆಲವು ಮೆಸೇಜ್ ಮಾಡ್ತಾರೆ. ಇದರಲ್ಲಿ ಅಂದರೆ ಭಾಳ ಸುಲಭವಾಗಿರ್ತಕ್ಕಂಥದ್ದು, ನಾವು ಮೊದಲು ಮನಸ್ಸು ಮಾಡಬೇಕು ನಾನು ಇದನ್ನು ಗುರಿಯಾಗಿ, ಇದು ಒಂದೇ ಒಂದು ಗುರಿ ನನ್ನ ಲೈಫ್ದು, ಆಗೋವರೆಗೂ ಬೇರೆ ಏನು ಯಾವ ಕಡೆಯೂ ನಾನು ಹೋಗೋದಿಲ್ಲ. ಇಂಥ ಒಂದು ನಿರ್ಧಾರ ಆದಮೇಲೆ ನಾವು ಕನಿಷ್ಠ 1 ಈ ಒಂದು ನಮ್ಮ ಈ ಪ್ರಿಪರೇಷನ್ ಅದಕ್ಕೆ ಇಟ್ಕೋಬೇಕು. ಅದರಲ್ಲಿ ನಾವು 10th class 10th ತರಗತಿಯ ಸೈನ್ಸ್ ಸಬ್ಜೆಕ್ಟ್, ಹಿಸ್ಟ್ರಿ, ಸಿವಿಕ್ಸ್, ಮ್ಯಾಥ್ಸ್, ಜಾಗ್ರಫಿ ಇವೆಲ್ಲ ಸಬ್ಜೆಕ್ಟ್ಸನ್ನು ನಾನು ಚೆನ್ನಾಗಿ ಕಲಿಬೇಕು. ಸೊ ಇದರಿಂದ ಯಾವುದೇ ಒಂದು ಪ್ರಶ್ನೆ ಬಂದರೂ ನನಗೆ ಉತ್ತರ ಕೊಡುವಂಥ ಒಂದು ಪರಿಸ್ಥಿತಿ ಇರಬೇಕು. ಎರಡನೇದಾಗಿ ನಮಗೆ ಜನರಲ್ ನಾಲೆಜ್, ಜನರಲ್ ನಾಲೆಜ್ ಅಂದರೆ ಅದಕ್ಕೆ ಯಾವ ಅಂತೂ ಇಲ್ಲ, ಈವನ್ ಸ್ಕೈ ಇಸ್ ನಾಟ್ ದ ಲಿಮಿಟ್ ಯಾವುದಕ್ಕೂ. ಅದಕ್ಕೆ ನಾನು ಹೇಗೆ ಪ್ರಾರಂಭ ಮಾಡಿದೆ ಅಂದರೆ ಬಾಲ್ಯಕಾಲದಿಂದಲೇ ಎಲ್ಲ ಓದೋದು, ಕ್ವಿಜ್ ಇದು ಅದು ಎಲ್ಲ ಮಾಡ್ತಿದ್ದೆ ಅಂದರೆ ಅದು ಬರ್ತಾ ಬರ್ತಾ ಹೆಚ್ಚಾಗ್ತಾ ಹೋಗ್ತದೆ. ಆದರೆ ನಾವು ಲೇಟಾಗಿ ಡಿಸೈಡ್ ಮಾಡಿದರೆ ಅಂದರೆ ನಮಗೆ ಸಮಯ ಕಡಿಮೆ ಇರ್ತದೆ, ಯಾಕಂದರೆ ಇಲ್ಲಿ ಒಂದು ಕಡೆ ವಯಸ್ಸು ಹೋಗ್ತಾ ಇದೆ, ಏನೋ ಆಗಬೇಕು ಅಂತ ಒಂದು ಇದಿರ್ತದೆ, ಒತ್ತಡ ಕೂಡ. ಸೊ ಆವಾಗ ಈ 1 ಕಾಲ ಏನಿದೆ, ನಾವು ಮ್ಯಾಗಝೀನ್ಸ್ ಆಗಲಿ ಅಥವಾ ನ್ಯೂಸ್ ಪೇಪರ್ಸ್ ಆಗಲಿ ಅದರಲ್ಲಿ ಇಂಪಾರ್ಟೆಂಟ್ ಏನು ಘಟನೆಗಳಿದೆ ಅದರ ಬಗ್ಗೆ ಒಂದು ಚಿಕ್ಕ ನೋಟ್ ರೆಡಿ ಮಾಡಬೇಕು. ಸೊ ಏನೇನು ಕಲಿತಾ ಹೋಗ್ತೀವಿ ಅದ್ರ ಬಗ್ಗೆ ಒಂದು ಸಣ್ಣ ಪಾಯಿಂಟ್ಸ್, ಬುಲೆಟ್ ಪಾಯಿಂಟ್ಸ್ ಹೆಂಗಿರ್ತೀವಲ್ಲ ಅದನ್ನು ನಾವು ಮಾಡ್ತಾ ಸಂಗ್ರಹಿಸ್ತಾ ಹೋಗಬೇಕು. ಯಾಕೆಂದರೆ ಲಾಸ್ಟ್ ಇದು ಆಗುವಾಗ, ಪರೀಕ್ಷೆ ಆಗುವಾಗ ನಾವು ಹೀಗೆ ನೋಡಿ 1 ರಿವಿಷನ್ ಆಗೋಗುತ್ತೆ, ಇಲ್ಲಾದರೆ ಎಲ್ಲ ನೋಟ್ಸು ಓದೋಕ್ಕೆ ಎಲ್ಲ ಪುಸ್ತಕಗಳು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಜನರಲ್ ನಾಲೆಜ್ ಬಗ್ಗೆ ಮ್ಯಾಕ್ಸಿಮಮ್ ನಾವು ಇದು ಕೊಡಬೇಕು, ಅಟೆನ್ಷನ್ ಕೊಡಬೇಕು, ಮತ್ತು ನಿರಂತರವಾಗಿ ಕೊಡಬೇಕು. ಇವತ್ತು ಓದಿದ್ದೀವಿ ನಾಳೆ ಇಲ್ಲ ಅಂತ ಆಗೋದಿಲ್ಲ, ನಿರಂತರವಾಗಿ ಅಟ್ಲೀಸ್ಟ್ 1 ನೋಡಬೇಕು. ಕೆಲವು ಪುಸ್ತಕಗಳು, ಮನೋರಮಾ ಇಯರ್ ಬುಕ್ ಅಂತ ಇರುತ್ತೆ, ಭಾಳ ಪಾಪ್ಯುಲರ್ ಇದೆ ಸೌತಲ್ಲಿ ವಿಶೇಷವಾಗಿ, ಅದು ಎಲ್ಲ ಸಬ್ಜೆಕ್ಟ್ಸನ್ನು ನಾವು ತಗೊಳ್ತೀವಿ. ಅದೇ ರೀತಿ 1 ನಮ್ಮ ಡಿಗ್ರಿನಲ್ಲಿ ಏನು ಮಾಡಿರ್ತೀವಿ ಅದನ್ನು ಕೂಡ ನಾವು ಚೆನ್ನಾಗಿ ಗ್ರಹಿಸಬೇಕು. ಈಗ ಸಾಮಾನ್ಯ ನಮ್ಮದು ಏನು ಡಿಗ್ರಿ ಮಾಡ್ತಕ್ಕಂಥ ನಮ್ಮ ಏನು ಪರಂಪರೆ ಇದೆ ಅಲ್ಲ, ಅದಕ್ಕಿಂತ IAS ಪರೀಕ್ಷೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಡಿಗ್ರಿಯಲ್ಲಿ ಎಜುಕೇಷನ್ ಪರೀಕ್ಷೆಗಳಲ್ಲಿ ಏನಂತದ್ದು ಒಂದು ಕ್ವೆಶ್ಚನ್ ಬರುತ್ತೆ, ಒಂದು ಉತ್ತರ ಕೊಡಬೇಕು ಅಂತ ಒಂದು ಭಾಳ ಒಂದು ನೀಟಾಗಿ ಸಿಂಪಲ್ ಆಗಿ ಅಂದರೆ ಇಂಥ ಸಬ್ಜೆಕ್ಟ್ ಇದೆ ಇಂಥದ್ದು ಕ್ವೆಶ್ಚನ್ ಬಂದ್ಬಿಡುತ್ತೆ. ಆದರೆ IAS ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಸ್ವಲ್ಪ ಮಟ್ಟಿಗೆ ವಿಶ್ಲೇಷಣಾತ್ಮಕವಾಗಿ ಇರ್ತವೆ. ಸೊ ಇಂಥ ಒಂದು ಘಟನೆ ನಡೆದಿದೆ, ಇದಕ್ಕೆ ಏನು ಕಾರಣ ಇರಬಹುದು ಅಂತ ನಿಮ್ಮ ಅಭಿಪ್ರಾಯ ಬಗ್ಗೆ ಹೇಳ್ತಾರೆ. ಸೊ ಇಂಥ ಆಥರ್ ಇಂಥ ಹೇಳಿದ್ದು ಅದಲ್ಲ, ಇಂಥ ಆಥರ್ ಇಂಥದ್ದು ಹೇಳಿರ್ಬೋದು, ಇನ್ನೊಬ್ಬ ಅದಕ್ಕಿಂತ ವಿಪರೀತವಾಗಿ ಹೇಳಿರ್ಬೋದು, ಒಟ್ಟು ಸೇರಿ ನಿಮ್ಮ ಅಭಿಪ್ರಾಯ ಏನು, ಯುವರ್ ಒಪಿನಿಯನ್. ಅದಕ್ಕೆ ನಾರ್ಮಲಿ ನಾವು ಏನು ಮಾಡ್ತೀವಿ, ಸ್ಪೆಷಲಿ ಆರ್ಟ್ಸ್ ಸಬ್ಜೆಕ್ಟ್ಸ್ನಲ್ಲಿ ಯಾವುದೊಂದು ಟೆಕ್ಸ್ಟ್ ಬುಕ್ ಓದ್ತೀವಿ ಅದರಿಂದ ಉತ್ತರ ಬರಿತೀವಿ ಅಂತ, ಇಲ್ಲ ಇದರಲ್ಲಿ ಹಾಗೆ ಆಗೋದಿಲ್ಲ. ನಾನು ಸ್ವತಃ ಹೆಂಗೆ ಮಾಡ್ತಿದ್ದೆ ಅಂದರೆ, ಒಂದು ಲೈಬ್ರರಿಯಲ್ಲಿ ಬೆಳಗಿಂದ ಸಂಜೆವರೆಗೆ ಕೂತ್ಕೊಂಡು ಆ ಶೆಲ್ಫ್ನಲ್ಲಿ ಆ ಸಬ್ಜೆಕ್ಟ್ಗೆ ತಕ್ಕಂತೆ ಒಂದು 20 ಬುಕ್ಸ್ ಇರ್ಬೋದು, ಆಯ್ತಲ್ಲ. ಆ 20 ಬುಕ್ಸ್ ಪೈಕಿ ಫಸ್ಟ್ ಒಮ್ಮೆ ಸುಮ್ಮನೆ ನೋಡೋದು,
ಆ ಸಬ್ಜೆಕ್ಟ್ ಮೇಲೆ ಯಾವುದು ಬೆಸ್ಟ್ ಚಾಪ್ಟರ್ ಅನಿಸ್ತು ಅಂದರೆ ಅದನ್ನು ಕೂತ್ಕೊಂಡು ಓದೋದು, ಸಣ್ಣ ಸಣ್ಣ ನೋಟ್ಸ್ ಮಾಡೋದು, ಇನ್ನೊಂದು ಬುಕ್ ಹಿಡಿಯೋದು, ಇನ್ನೊಂದು ಚಾಪ್ಟರ್ ಓದೋದು. ಅದರಿಂದ ಏನಾಗುತ್ತೆ, ನಮಗೆ ವೆರೈಟಿ ಆಫ್ ಇನ್ಫಾರ್ಮೇಶನ್ ಬರುತ್ತೆ. ಬರೆಯೋದಕ್ಕೆ ನಮಗೆ ಏನಾಗುತ್ತೆ, ಎಲ್ಲ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಒಟ್ಟಾರೆ ಒಂದು ಪಕ್ಷಿ ನೋಟ ಸಿಗುತ್ತೆ. ಹಾಗಿದ್ದಾಗ ನಮ್ಮ ವಿಶ್ಲೇಷಣಾ ಶಕ್ತಿ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಆವಾಗ ಏನಾಗುತ್ತೆ, ಫೈನಲಿ ನನ್ನ ಶಬ್ದಗಳಲ್ಲಿ ನಾನು ಉತ್ತರ ಕೊಡ್ಬೇಕು. ಸೊ ಪರೀಕ್ಷೆಯಲ್ಲಿ ಒಳ್ಳೆ ಅಂಕ ತಗೋಬೇಕಾದ್ರೆ ನೀವು ವಿಶೇಷವಾಗಿ ಇರ್ತಕ್ಕಂಥ, ನೀವು ಎಲ್ಲರಿಂದ ವಿಶಿಷ್ಟವಾಗಿ ಇರ್ತಕ್ಕಂಥ ನಿಮ್ಮ ಪ್ರಸ್ತಾವನೆ ಇರಬೇಕು, ನಿಮ್ಮ ಬರಹ ಇರಬೇಕು ಅಂತ. ಮತ್ತು ಒಂದು ಒಳ್ಳೆ ಬೆಳವಣಿಗೆ ಈಗ ಕನ್ನಡದಲ್ಲಿ ಅಥವಾ ಯಾವುದೊಂದು ರೀಜನಲ್ ಲ್ಯಾಂಗ್ವೇಜಲ್ಲಿ ಕೂಡ ಅವ್ರು ಪರೀಕ್ಷೆಯನ್ನು ಕೊಡಬಹುದು. ಸೊ ಅದರಿಂದ ಬಹಳಷ್ಟು ಈಗ ನನಗೆ ಬಹಳ ಸಮಾಧಾನ ಬಂತಂದ್ರೆ, ಈ ವರ್ಷ ಸುಮಾರು 45 ಮಕ್ಕಳು ನಮ್ಮ ರಾಜ್ಯದಿಂದ ಬಂದಿದ್ದಾರೆ. ಮೊದಲು 3, 4, 2, 3 ಹಿಂಗ್ ಇರ್ತಿದ್ದು. ನಾನು ಮಸೂರಿಯಲ್ಲಿ ಹೋದಾಗ ಟ್ರೈನಿಂಗ್ ಕೊಟ್ಟು ಪ್ರೊಬೇಷನರ್ಸ್ ಕೊಡ್ಲಿಕ್ಕೆ ಹೋದಾಗ 30-40 ಜನ ಅದರಲ್ಲಿ ಸೇರಿದ್ದು. ಅದರಲ್ಲಿ ಸುಮಾರು ಜನ ಬೆಳಗಾವಿನವರು, ಮೇಡಮ್ ನೀವು ನಮ್ಮ DC ಆಗಿದ್ದಾಗ ನಾನು 10th ಕ್ಲಾಸ್ ಅಲ್ಲಿ ಇದ್ದೆ ಅಂತ, ಹೀಗೆ ನಿಮ್ಮನ್ನ ನೋಡಿ ಇದು ಡಿಸೈಡ್ ಮಾಡಿದ್ದೆ, ಇವತ್ತು ಇಲ್ಲಿ ಬಂದಿದ್ದೆ ಅಂತ ಕೂಡ ಹೇಳಿದ್ರು. ನಿಜವಾಗಿ ಬಹಳ ಖುಷಿ ಆಯ್ತು. ಈಗ 26 ವರ್ಷದ ಒಂದು ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ಸೇವೆ, ಹೆಣ್ಮಕ್ಳು ಇರ್ಬೋದು ಅಥವಾ ಮಕ್ಳು ಇರ್ಬೋದು, ವಿಕಲಚೇತನ ಇರ್ಬೋದು ಅಥವಾ ನಿಮಗೆ ಯಾರು ಅಂತ ಗೊತ್ತಿಲ್ಲ ಇರೋರು ಇರ್ಬೋದು, ಎಲ್ರಿಗೂ ಕೂಡ ಒಳ್ಳೆಯದೇ ಆಗಬೇಕು ಅನ್ನೋ ಒಂದು ಉತ್ತಮವಾದ ಆಶಯದಲ್ಲಿ ವೃತ್ತಿ ಜೀವನ ಸಾಗ್ತಿದೆ. ಯಶಸ್ವಿಯಾಗಿ ಇದು ಹೀಗೆ ಸಾಗಲಿ. ಹಾಗೆಯೇ ಲವಿಂಗ್ ಮದರ್, ಮುಸ್ಕಾನಿಗೆ ನೀವು ಬಿಟ್ಟರೆ ಬೇರೆ ನೀನು ಬೇಡ ಅನ್ನೋವಷ್ಟು ಲವಿಂಗ್ ಮದರ್. ಹಾಗೆಯೇ ರಜನಿ ಸರ್, ಲುಕ್ ಅಪ್ ಟು ಯು. ಓಕೆ, ನಾನು IAS ಆಫೀಸರ್ ಬಟ್ ನನ್ನ ವೈಫ್ ತುಂಬ ಶೀ ಇಸ್ ಡೂಯಿಂಗ್ ಬೆಟರ್ ಅನ್ನೋ ಒಂದು ಸಾರ್ಥಕತೆ ಜೀವನದಲ್ಲಿದೆ. ಆ್ಯಸ್ ಎ ವುಮನ್, ಕಂಪ್ಲೀಟ್ ವುಮನ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಎಲ್ಲ ಮಹಿಳೆಯರಿಗೆ? ನಾನು ಹೇಳೋದು, ಇದು ಎಲ್ಲ ಹೆಣ್ಮಕ್ಳಲ್ಲಿ ಈ ಗುಣ ದೇವರು ಕೊಟ್ಟಿರ್ತಾರೆ ಅಲ್ವಾ, ಅವರಲ್ಲಿ ಈ ಕ್ಷಮತೆ ಹುಟ್ಟಿನಿಂದಲೇ ಬರುತ್ತೆ. ಆದರೆ ಹೆಣ್ಮಕ್ಳ ಜೀವನದಲ್ಲಿ ಎಲ್ಲರಿಗಾಗಿ ನಾವು ಏನು ಸೇವೆ ಮಾಡಲಿಕ್ಕೆ ಸಾಧ್ಯ ಇರ್ತದೆ, ನಮ್ಮ ನಮ್ಮ ಕ್ಷಮತೆ ಅನುಗುಣವಾಗಿ ನಾವು ಅದನ್ನು ಸಾಧಿಸೋಣ. ಎಲ್ಲಾದರೂ ಒಂದು ಕಹಿಯಾಗಿ ಅದು ಒಂದು ಇಟ್ಕೊಂಡ್ರೆ, ಓ ನನಗೆ ಭಾಳ ಇದಾಯಿತು, ನನ್ನ ಜೊತೆಗೆ ಏನಾದ್ರು ಕೆಟ್ಟ ಘಟನೆ, ಹಾಂ ಕೆಟ್ಟ ಘಟನೆ ಅಂದರೆ ಒಂದು ನನಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್, ಇಲ್ಲ ನನಗೆ ನ್ಯಾಯ ಸಿಕ್ಕಲಿಲ್ಲ ಅಂತ ಕೆಲವೊಮ್ಮೆ ಇರ್ತದಲ್ಲ, ನನಗೆ ಇಷ್ಟು ಇದು ಸಿಗಬೇಕಾಗಿತ್ತು ಆದರೆ ನನಗೆ ಸಿಕ್ಕಿಲ್ಲ. ಅವಕಾಶಗಳು ಇರ್ಬೋದು, ಸಹಕಾರಗಳು ಇರ್ಬೋದು, ಅವ ಹೆಚ್ಚಿನ ಒಂದು ಪ್ರೋತ್ಸಾಹ ಇರ್ಬೋದು, ಕೆಲವೊಮ್ಮೆ ಇರುತ್ತೆ. ಆದರೆ ನಾನಿಷ್ಟೇ ಹೇಳೋದು, ಇದನ್ನು ಇಂಥ ಘಟನೆಗಳನ್ನು ಇಟ್ಕೊಂಡು ನಾವು ಹಿಂದೆ ಉಳಿಯೋದು ಬೇಡ. ಯಾವ ಅವಕಾಶ ಸಿಗುತ್ತೆ, ಯಾವ ರೀತಿ ನಮಗೆ ಮುಂದೆ ಬರ್ತಕ್ಕಂಥ ಒಂದು ಸನ್ನಿವೇಶ ಇರುತ್ತೆ, ಅದನ್ನು ಗ್ರ್ಯಾಬ್ ಮಾಡಬೇಕು, ಹಿಡಿದು ಮುಂದೆ ಓಡಾಡಬೇಕು. ನಿಜವಾಗಿ ನಿಮ್ಮ ಕ್ಷಮತೆಗೆ ಯಾವುದೇ ಮಿತಿ ಇಲ್ಲ, ನೀವು ಎಷ್ಟು ಬೇಕಾದರೆ ಸಾಧನೆ ಮಾಡ್ತೀರಿ. ಮತ್ತು ನನಗೆ ವಿಶ್ವಾಸ ಏನಂತಂದರೆ, ನಿಮ್ಮ ಸಾಧನೆ ಬರೀ ನಿಮಗಾಗಿ ಮಾತ್ರ ಉಳಿಯೋದಿಲ್ಲ, ಇಡೀ ನಿಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ, ದೇಶಕ್ಕೆ ಅದು ಬರುತ್ತೆ. ಅದರಿಂದ ಹೆಚ್ಚಿನ ಮಹಿಳೆಯರು ಕಾರ್ಯಶೀಲವಾಗಿ ಮತ್ತು ಸಕಾರಾತ್ಮಕವಾಗಿ, ಭಾಳಷ್ಟು ಸಲ ನಾನು ನೋಡ್ತೀನಿ ನಾವು ಟೈಮ್ ವೇಸ್ಟ್ ಮಾಡ್ತೀವಿ, ಅದು ಪ್ರತಿಯೊಂದು ಕ್ಷಣವನ್ನು, ಇದು ಬಹುಮೂಲ್ಯ, ಇದು ಮುಂದೆ ಮತ್ತೆ ಸಿಗಲಿಕ್ಕಿಲ್ಲ ಅಂತೇಳಿ ನಿಮಗಾಗಿ, ನಿಮ್ಮ ಜನರಿಗಾಗಿ ನೀವು ಏನಾದರೂ ಸಕಾರಾತ್ಮಕವಾಗಿ ಮಾಡಿದರೆ ನಿಜವಾಗಿ ನಿಮಗೆ ಸಮಾಧಾನ, ಇಡೀ ಸಮಾಜಕ್ಕೆ ಸಮಾಧಾನ. ಒಟ್ಟಾರೆಯಾಗಿ ಇವತ್ತು ಡಾಕ್ಟರ್ ಶಾಲಿನಿ ರಜನೀಶ್, IAS ಅಧಿಕಾರಿ ಅಂತ ಯಾವಾಗಲೂ ನಾವು ರೇಡಿಯೋದಲ್ಲಿ ಕೇಳಿರ್ತೀವಿ ಅಥವಾ ಪೇಪರಲ್ಲಿ, ಮ್ಯಾಗ್ಝಿನಲ್ಲಿ ನಿಮ್ಮ ಬಗ್ಗೆ ಓದಿರ್ತೀವಿ. ಸೊ ಈ ಒಂದು ಯೋಜನೆ ತಂದರು, ಸಕಾಲ ಯೋಜನೆ ಬಂತು, ಹೆಣ್ಮಕ್ಳಿಗೆ ಇದಾಯಿತು ಅದಾಯಿತು, ಇದಿಷ್ಟು ಎಲ್ಲರೂ ಓದಿರ್ತೀವಿ. ಆ್ಯಸ್ ಅನ್ IAS ಆಫೀಸರ್, ಆ್ಯಸ್ ಅ ಗೌರ್ಮೆಂಟ್ ಸರ್ವೆಂಟ್ ನೀವೇನಂತ ಗೊತ್ತಿತ್ತು, ಬಟ್ ಇವತ್ತು ಆ್ಯಸ್ ಅ ವುಮನ್, ಆ್ಯಸ್ ಅ ಮದರ್, ಆ್ಯಂಡ್ ಹೌ ಇನ್ಸ್ಪೈರಿಂಗ್, ನೀವು ಹೇಗೆ ನಮ್ಮೆಲ್ಲ ವೀಕ್ಷಕರನ್ನ, ಮಹಿಳೆಯರನ್ನ ಇನ್ಸ್ಪೈರ್ ಮಾಡ್ಬೋದು, ನಿಮ್ಮ ಜೀವನದ ಒಂದು ಯಶಸ್ಸಿನ ಒಂದು ಕಥೆಯನ್ನು ನಮ್ಮ ಜೊತೆ ಹಂಚಿಕೊಟ್ಟಿದ್ದೀರಾ. ಇವತ್ತು ಸುರಭಿ ಕಾರ್ಯಕ್ರಮದ 50ನೇ ಸಂಚಿಕೆಯಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು ಮೇಡಮ್. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸುರಭಿಯ 50ನೇ ಸಂಚಿಕೆ ಬಹಳನೇ ವಿಶೇಷವಾಗಿತ್ತು. ಹಲವಾರು ಕಾರಣಗಳು, 50ನೇ ಸಂಚಿಕೆ ಸಂಭ್ರಮ ಇರ್ಬೋದು, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರ್ಬೋದು, ಹಾಗೆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ಬಂದಿರುವಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಇವತ್ತಿನ ಸಂಚಿಕೆ ಮೂಲಕ ಅಥವಾ ನಮ್ಮ ಹಲವಾರು ಸಂಚಿಕೆಗಳ ಮೂಲಕ ನಮ್ಮ ವೀಕ್ಷಕರಿಗೆ ನಾವು ತಿಳಿಸೋದೇನೆಂದರೆ, ಹೆಣ್ಮಗಳು ಯಾವಾಗಲೂ ಅಬಲೆ ಅಲ್ಲ, ಸಬಲೆ ಅನ್ನೋದು. ನೀವು ಇವತ್ತಿನ ಕಾರ್ಯಕ್ರಮದ ಅತಿಥಿ ಶಾಲಿನಿ ಅವ್ರನ್ನ ಮಾತು ಕೂಡ ಕೇಳಿದ್ದೀರಾ. ಸೊ ಮನಸ್ಸಿದ್ರೆ ಮಾರ್ಗ, ಹೆಣ್ಮಕ್ಳಿಗೆ ಸ್ವಲ್ಪ ಧೈರ್ಯ ತುಂಬಿ ಸ್ವಲ್ಪ ಸ್ಫೂರ್ತಿ ಕೊಟ್ಟರೆ ಸಾಕು, ಅವರ ಸಾಧನೆಗೆ ಎಲ್ಲ ಇಲ್ಲ ಅನ್ನೋದು ನಮ್ಮ ಸುರಭಿ ಕಾರ್ಯಕ್ರಮದ ಈ 50 ಸಂಚಿಕೆಗಳಲ್ಲಿ ನಾವು ನಿಮಗೆ ತಿಳಿಸಿದ್ದೀವಿ. ಇಷ್ಟು ಹೇಳ್ತಾ ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ, ಫುಲ್ ಮನರಂಜನೆಗಾಗಿ ನೋಡ್ತಾ ಇರಿ ಕಲ್ಕಿ ಕನ್ನಡ.